This call is now being recorded. So hi students, today we are discussing about session 8 of unit 3 trigonometry. Okay, we are discussing about unit 3 trigonometry session 8. So we just recap the things we have discussed in the previous session. So in the session only we have discussed about trigonometric ratios of multiple angles. Okay, so nimigellarigoo gottide hindina session alli we discussed about trigonometric ratios of multiple angles. Adralli we derived sin 2a, cos 2a, tan 2a. So multiple angles ge related agi 2a angle ge ee moorana kandidutvi. Then we have discussed about, we determined sin 3a, cos 3a, tan 3a. ee mooru value galanna naavu find out madidvi. Sin 2a, cos 2a, tan 2a. And sin 3a, cos 3a, tan 3a. ee value galanna naavu find out madidvi. And then we have discussed about some simple problems on this one. And then we have discussed about multiple choice questions. Okay. So ivattina session alli we are going to discuss about problems on multiple angles. Avanda multiple angle formula enen badidvalla adra mele naavu problems anna maadlikke start martivi. And we will give some assignment problems and we discuss multiple choice questions. So hindina session alli we have discussed about almost theory part matte problem aa ondo formula galanna naavu derive maadidivi. Ivattu naavu aa ondo formula mele we are going to do the problems martta idivi. Okay, so first we will go for problems. If sin a is equal to 1/2, then find the value of sin 2a. Sin a is equal to 1/2 agidre aga sin 2a value en agirutte. So first, for that one you must know that what is the formula for sin 2a, nyapka ide alva. So what is that? Sin 2a is equal to 2 sin a cos a. This is the formula you are already known. Sin 2a is equal to 2 sin a cos a. So ee sin 2a find out maadbeku anta andre, if you want to find this sin 2a, we need sin a and cos a. Sin a bekagutte matte cos a bekagutte. And you must know that sin a they are given, that is 1/2, and we need to get the value of cos a, right? So adana first nu nodkobekagutte. What is they are given? Sin a that is equal to 1/2 kottidare. Then what we need is cos a. Cos a find out maadbekagutte. They have given sin a, we need to find the value of cos a, and then we have to get the value of sin 2a. So sin 2a formula enu? 2 sin a cos a, that is the formula for sin 2a alva. Idana naavu hindina session alli discuss maadidivi. Sin 2a is equal to 2 sin a cos a. Then we have given sin a value, we need cos a. Cos a nan barkondidini already illi √3/2. Hege bantu √3/2? We have to find out that. Hege barutte? We know that cos a formula gotide enu. Actually we know that cos square theta is equal to 1 minus sin square theta. Idanna nanu second session alli helidini. Cos square theta is equal to 1 minus sin square theta, therefore cos theta is equal to root of 1 minus sin square theta formula. Idanna nanu alle helidini idu formula bagge. Cos theta is equal to root of 1 minus sin square theta bagge. Then if you take that here, that is root of 1 minus sin square theta. That means sin square a andre 1/2 whole square agutte. So 1 square andre 1, 2 square andre 4, right? So if you take LCM here, 4 will be the LCM. Then illi 4 ones are 4 minus 1, that is 4 minus 1 is root of 3/4 uliyutte. So root 3 is root 3 itself and root 4 is 2. So that's how we got cos a. Okay, so by using cos square theta is equal to 1 minus sin square theta formula, cos theta is equal to root of 1 minus sin square theta anta barkoltivi. Sin theta 1/2 agide, so sin square theta andre 1/2 whole square agutte, so it becomes 1/4. Then if you take LCM, 4 will be the LCM, then 4 into 1 is 4 minus 1 divided by 4 agutte. 4 minus 1 is 3 divided by 4, that is root 3 divided by root 4 is 2. So we got cos a is equal to √3/2. Sin a is equal to 1/2. Cos a is equal to √3/2. Then we need to get sin 2a value. So sin 2a is equal to 2 sin a cos a. So 2 ide, sin a jagadalli 1/2 barkobeku, cos a jagadalli √3/2 barkobeku. So we have written that one here. Sin a jagadalli 1/2,
cos A jagadali root 3 by 2. Then if you simplify that one here, you'll nodi e2 cancel agat. 2 into 1 by 2 idiyala, so e2 cancel agate. Uliyodenu root 3 by 2 into 1 andre, that is root 3 by 2. Therefore, sin 2a value is root 3 divided by 2. That's very simple problem. Generally, they will ask it for 4 marks. Okay. Our sin a is equal to 1 by 2 kottidare. They are asking to find the value of sin 2a. Sin 2a formula nimge gottide, that is 2 sin a cos a. Sin a kottidare, cos a kottilla, kandidibeku. So illi kandididivi. Cos a is equal to root of 1 minus sin square a formula use maadi. That is root of 1 minus sin square a andre 1 by 4 agutte. Simplify madidre root 3 by 2 barutte. So sin a value 1 by 2, cos a value root 3 by 2 anna ee ondu formula dalli substitution madidre, simplify madidre, we get the value is root 3 by 2. Now if cos, next another problem, same time, if cos a is equal to 1 by 2, then find the value of cos 2a. If cos a is equal to 1 by 2, then find the value of cos 2a. As usual, cos a kottidare, what is the formula for cos 2a? You know cos 2a ya formula ide, more formula ide, one cos square theta minus sin square theta, innondu 1 minus 2 sin square theta, mattondu 2 cos square theta minus 1. So these are the three formulas we known for cos 2a. So namage illi bari cos a kottirodrinda we can choose this formula direct agi formula use maadi simplify maadabodu. Sin 2a nalli namge option irlila, but illi option ide, we are using that one. Okay, we know that cos 2a is equal to 2 cos square a minus 1. This is the formula we know, cos 2a is equal to 2 cos square a minus 1. Now we got e cos a jagadali substitute the value of 1 by 2. So cos square a andre it becomes 1 by 2 whole square, right? So therefore cos 2a is equal to 2 into 1 by 2 whole square minus 1 agide. Then if you simplify this one, illi 2 into 1 by 2 whole square andre 1 square andre 1, 2 square andre 4 agutte. So 2 1s are 2 2s are 2 into 1 by root 2, 1 by 2 whole square idiyalla adana simplify madidre 2 hage irutte, 1 by 2 whole square andre 1 by 4 agutte. So 2 1s are 2 2s are cancel adre we get here 1 by 2 barutte, then minus 1 hage ide. Then we take LCM here, 1 by 2 minus 1, half minus 1 andre that value is minus 1 by 2. Otherwise if you want to take LCM, 2 is the LCM, then 1 minus 2 into 1 is minus 2. So 1 minus 2 andre it is minus 1 divided by 2. Okay, that is the thing. So cos 2a is equal to minus 1 by 2. Very simple iratha. Only thing is you have to know how to substitute enen value beku en kottidare idana nodkondu neevu kalibekagutte. So if cos a is equal to 1 by 2, then find the value of cos 2a. So namage gottira prakara formula cos 2a is equal to 2 cos square a minus 1. ಅವ್ರು ಏನ್ ಕೊಟ್ಟಿದ್ದಾರೆ ಬರ್ಕೊಳ್ಳಿ, ಕಾಸ್ ಟು ಎ ಫಾರ್ಮುಲಾ ಬರ್ಕೊಳ್ಳಿ, ದೆನ್ ಕಾಸ್ ಎ ಜಾಗದಲ್ಲಿ 1 ಬೈ ಟು ಸಬ್ಸ್ಟಿಟ್ಯೂಷನ್ ಮಾಡಿ, ಸೊ ಇಟ್ ಬಿಕಮ್ಸ್ 1 ಬೈ ಟು ಹೋಲ್ ಸ್ಕ್ವೇರ್ ಮೈನಸ್ 1. ಸೊ ದಟ್ ಈಸ್ 2 ಇಂಟು 1 ಬೈ ಟು ಹೋಲ್ ಸ್ಕ್ವೇರ್ ಅಂದ್ರೆ 1 ಬೈ 4 ಮೈನಸ್ 1. ಸೊ ದಟ್ ವಿಲ್ ಬಿಕಮ್ 1 ಬೈ ಟು ಮೈನಸ್ 1 ಆಗುತ್ತೆ. ದೆನ್ 1 ಬೈ ಟು ಮೈನಸ್ 1 ಡೈರೆಕ್ಟ್ಲಿನೂ ಬರೀಬಹುದು ಮೈನಸ್ 1 ಬೈ ಟು, ಯಾಕೆಂದ್ರೆ ಒಂದರ ಅರ್ಧ ಹೋದ್ರೆ ಅರ್ಧ, ದಟ್ ಇಸ್ ಅ ಸಿಂಪಲ್ ಥಿಂಗ್. ಸೊ ಹಾಗಾಗಿ ಮೈನಸ್ ಹಾಫ್ ಬರುತ್ತೆ. ಅಥವಾ ಅದು ಗೊತ್ತಾಗಲ್ಲ ಅಂದ್ರೆ ಜಸ್ಟ್ ಟೇಕ್ ಎಲ್ಸಿಎಂ, ಎಲ್ಸಿಎಂ ಇಸ್ 2, ಸೊ 1 ಮೈನಸ್ 2 ಆಗುತ್ತೆ. ಸೊ ಫೈನಲಿ ಇಟ್ ಬಿಕಮ್ಸ್ ಮೈನಸ್ 1 ಬೈ 2. ಸೊ ದಟ್ ಈಸ್ ಹೌ ಯಾವುದೇ ಒಂದು ವ್ಯಾಲ್ಯೂನ ಕೊಟ್ಟಿದ್ರೆ ಸೈನ್ 2 ಎ ಕಾಸ್ 2 ಎ ಕಂಡಿಡಿಯೋದು. ಸೈನ್ 2 ಎ ಇರಬಹುದು, ಕಾಸ್ 2 ಎ ಇರಬಹುದು, ಟ್ಯಾನ್ 2 ಎ ಇರಬಹುದು, ಎಲ್ಲದೂ ಅದೇ ಟೈಪಲ್ಲಿ ಮಾಡಬಹುದು. ಟ್ಯಾನ್ 2 ಎ ನಲ್ಲೂ ಅಷ್ಟೇ, ಇಫ್ ದೇ ಗಿವ್ ಒಂದು ಟ್ಯಾನ್ ಎ ವ್ಯಾಲ್ಯೂ ಕೊಟ್ಟರೆ ಸಾಕು, ಅದನ್ನ ಯೂಸ್ ಮಾಡಿಕೊಂಡು ಯು ಕ್ಯಾನ್ ಫೈಂಡ್ ಟ್ಯಾನ್ 2 ಎ. ಸೊ ನೌ ವಿ ಆರ್ ಗೋಯಿಂಗ್ ಫಾರ್ ಅನದರ್ ಒನ್, ಶೋ ದಟ್ sin theta plus cos theta whole square is equal to 1 plus sin 2 theta. Okay, they are given, show that sin theta plus cos theta whole square is equal to 1 plus sin 2 theta torsi anta helidare. So now our duty is we have to take LHS and then we have to prove this RHS. LHS tho undu
RHS ನ ಪ್ರೂವ್ ಮಾಡಬೇಕಾಗತ್ತೆ. ಸೊ ದೇರ್ ಫೋರ್ ವಾಟ್ ವಿ ಕ್ಯಾನ್ ಡೂ ಹಿಯರ್, ಇಟ್ ಈಸ್ ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಇದೆ, ದಟ್ ಈಸ್ ದ ಎಲ್ ಎಚ್ ಎಸ್. ಸೊ ವಿ ಹ್ಯಾವ್ ಕನ್ಸಿಡರ್ಡ್ ಎಲ್ ಎಚ್ ಎಸ್ ಹಿಯರ್. ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಹೋಲ್ ಸ್ಕ್ವೇರ್. ಸೊ ಇದು ಯಾವ ಫಾರ್ಮಲ್ ಇದೆ? ಇಫ್ ಯು ಜನರಲಿ ಟೇಕ್ ಸೈನ್ ಥೀಟಾ ಆಸ್ ಎ ಅಂಡ್ ಕಾಸ್ ಥೀಟಾ ಆಸ್ ಬಿ, ಸೊ ಇಟ್ ವಿಲ್ ಬಿ ಆಫ್ ದ ಫಾರ್ಮ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್. ಸೈನ್ ಥೀಟಾನ ನಾವು ಸಿಂಪ್ಲಿ ಜಸ್ಟ್ ನಾವು ಇಫ್ ಎ ಅಂತ ತಗೊಂಡ್ರೆ, ಕಾಸ್ ಥೀಟಾ ಅನ್ನ ನಾವು ಬಿ ಅಂತ ತಗೊಂಡ್ರೆ, ಆಗ ಇದು ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಫಾರ್ಮ್ ಅಲ್ಲಿ ಇದೆ. ದೆನ್ ವಾಟ್ ಇಸ್ ದ ಫಾರ್ಮುಲಾ ಯು ನೋನ್ ಫಾರ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್? ಯು ಕ್ಯಾನ್ ರೈಟ್ ಇಟ್ ಆಸ್ ಎ ಸ್ಕ್ವೇರ್ ಪ್ಲಸ್ ಟೂ ಎ ಬಿ ಪ್ಲಸ್ ಬಿ ಸ್ಕ್ವೇರ್. ದಟ್ ಇಸ್ ದ ಫಾರ್ಮುಲಾ ವಿ ನೋನ್ ಫಾರ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್, ರೈಟ್? ಸೊ ಬೇಸ್ಡ್ ಆನ್ ದಟ್ ವಿ ಆರ್ ರೈಟಿಂಗ್ ದ ಫಾರ್ಮುಲಾ ಹಿಯರ್. ಎ ಪ್ಲಸ್ ಬಿ, ಎ ಜಾಗದಲ್ಲಿ ಸೈನ್ ಥೀಟಾ, ಬಿ ಜಾಗದಲ್ಲಿ ಕಾಸ್ ಥೀಟಾ ಅಂತ ಇದೆ. ಓಕೆ, ದೆನ್ ಎ ಸ್ಕ್ವೇರ್, ಎ ಸ್ಕ್ವೇರ್ ಇನ್ ದ ಸೆನ್ಸ್ ಸೈನ್ ಥೀಟಾ ಹೋಲ್ ಸ್ಕ್ವೇರ್, ಆರ್ ಯು ಕ್ಯಾನ್ ಸಿಂಪ್ಲಿ ರೈಟ್ ಸೈನ್ ಸ್ಕ್ವೇರ್ ಥೀಟಾ. ಬೋತ್ ಆರ್ ಸೇಮ್, ಸೈನ್ ಥೀಟಾ ಹೋಲ್ ಸ್ಕ್ವೇರ್ ಅಂತ ಬರೀಬೇಕಾಗುತ್ತೆ ಆಕ್ಚುಲಿ. ಸೊ ಸೈನ್ ಥೀಟಾ ಹೋಲ್ ಸ್ಕ್ವೇರ್ ಅಂತ ಬರೆದ್ರು ಒಂದೇ, ಅಥವಾ ಸೈನ್ ಸ್ಕ್ವೇರ್ ಥೀಟಾ ಅಂತ ಬರೆದ್ರು ಕೂಡ ಒಂದೇ, ದೇರ್ ಇಸ್ ನೋ ಚೇಂಜ್. ಓಕೆ, ಸೊ ದೇರ್ ಫೋರ್ ಸೈನ್ ಥೀಟಾ ಹೋಲ್ ಸ್ಕ್ವೇರ್ ಮೀನ್ಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಬಿ ಸ್ಕ್ವೇರ್ ಬರ್ಕೊಂಡಿದೀವಿ. ಫಸ್ಟ್ ಬಿ ಸ್ಕ್ವೇರ್ ಅಂದ್ರೆ ಬಿ ಇಸ್ ಕಾಸ್ ಥೀಟಾ, ಸೊ ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಮೀನ್ಸ್ ಕಾಸ್ ಸ್ಕ್ವೇರ್ ಥೀಟಾ. ದೆನ್ ಟೂ ಎ ಬಿ, ಎ ಇಸ್ ಸೈನ್ ಥೀಟಾ, ಬಿ ಇಸ್ ಕಾಸ್ ಥೀಟಾ, ಸೊ ಟೂ ಸೈನ್ ಥೀಟಾ ಇನ್ ಟು ಕಾಸ್ ಥೀಟಾ. ಸೊ ವಿ ಹ್ಯಾವ್ ಡನ್ ದಿಸ್ ಒನ್ ಬೈ ಯೂಸಿಂಗ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಫಾರ್ಮುಲಾ, ರೈಟ್? ಸೊ ಎ ಇಸ್ ಸೈನ್ ಥೀಟಾ, ಬಿ ಇಸ್ ಕಾಸ್ ಥೀಟಾ, ಸೊ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಮೀನ್ಸ್ ಎ ಸ್ಕ್ವೇರ್ ಮೀನ್ಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಬಿ ಸ್ಕ್ವೇರ್ ಮೀನ್ಸ್ ಕಾಸ್ ಸ್ಕ್ವೇರ್ ಥೀಟಾ ಪ್ಲಸ್ ಟೂ ಎ ಬಿ, ದಟ್ ಈಸ್ ಟೂ ಸೈನ್ ಥೀಟಾ ಕಾಸ್ ಥೀಟಾ ಆಗುತ್ತೆ. ಅಂಡ್ ಯು ನೋ ದಟ್ ವಾಟ್ ಇಸ್ ದಿಸ್ ವ್ಯಾಲ್ಯೂ, ವಾಟ್ ಇಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ? ದಟ್ ವ್ಯಾಲ್ಯೂ ಇಸ್ ಒನ್. ವಾಟ್ ಇಸ್ ಟೂ ಸೈನ್ ಥೀಟಾ ಕಾಸ್ ಥೀಟಾ? ದಿಸ್ ವ್ಯಾಲ್ಯೂ ಇಸ್ ಸೈನ್ ಟೂ ಥೀಟಾ ಫಾರ್ಮುಲಾ, ಅಲ್ವಾ? ಇದು ಸೈನ್ ಟೂ ಥೀಟಾ ಫಾರ್ಮುಲಾ, ಟೂ ಸೈನ್ ಥೀಟಾ ಕಾಸ್ ಥೀಟಾ, ದಟ್ ಇಸ್ ದ ಫಾರ್ಮುಲಾ ಫಾರ್ ಸೈನ್ ಟೂ ಥೀಟಾ. ಅಂಡ್ ಯು ನೋ ದಟ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು ಒನ್, ದಟ್ ಇಸ್ ದ ಬೇಸಿಕ್ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿ, ಅಲ್ವಾ? ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು ಒನ್, ಅಂಡ್ ಟೂ ಸೈನ್ ಥೀಟಾ ಕಾಸ್ ಥೀಟಾ ಇಸ್ ಸೈನ್ ಟೂ ಥೀಟಾ. ದೇರ್ ಫೋರ್ ವಿ ಗೆಟ್ ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಒನ್ ಪ್ಲಸ್ ಸೈನ್ ಟೂ ಥೀಟಾ. ದಟ್ಸ್ ವೆರಿ ವೆರಿ ಸಿಂಪಲ್ ಒನ್, ತ್ರೀ ಮಾರ್ಕ್ಸ್ ಕೇಳ್ತಾರೆ ಅಷ್ಟೇ. ಓಕೆ, ನೌ ವಿ ಹ್ಯಾವ್ ಅನದರ್ ಒನ್ ಹಿಯರ್. ಶೋ ದಟ್ ಕಾಸ್ ಪವರ್ ಫೋರ್ ಎ ಮೈನಸ್ ಸೈನ್ ಪವರ್ ಫೋರ್ ಎ ಇಸ್ ಈಕ್ವಲ್ ಟು ಕಾಸ್ ಟು ಎ. ಜನರಲಿ ನಾವು ಟ್ರಿಗ್ನೋಮೆಟ್ರಿ ಪ್ರಾಬ್ಲಮ್ಸ್ ಅಲ್ಲಿ ಸಾಲ್ವ್ ಮಾಡಬೇಕಾದ್ರೆ ಜನರಲಿ ವಿ ವಿಲ್ ಟೇಕ್ ಎಲ್ ಎಚ್ ಎಸ್ ಅಂಡ್ ವಿ ವಿಲ್ ಪ್ರೂವ್ ದ ಆರ್ ಎಚ್ ಎಸ್. ಎಲ್ ಎಚ್ ಎಸ್ ತಗೊಳ್ತೀವಿ ಮತ್ತೆ ಆರ್ ಎಚ್ ಎಸ್ ಅನ್ನ ಪ್ರೂವ್ ಮಾಡ್ತೀವಿ. ಸೊ ವಾಟ್ ವಿ ಹ್ಯಾವ್ ಟೇಕನ್ ಇಯರ್ ಇಸ್ ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಕಾಸ್ ಪವರ್ ಫೋರ್ ಎ ಮೈನಸ್ ಸೈನ್ ಪವರ್ ಫೋರ್ ಎ. ಓಕೆ, ಇದಕ್ಕೆ ನಾವು ಯಾವುದೂ ಫಾರ್ಮುಲಾಗಳು ಇದುವರೆಗೂ ಕೊಟ್ಟಿಲ್ಲ. ಸೊ ದಟ್ಸ್ ವೈ ಅದನ್ನ ನಾನು ಸ್ವಲ್ಪ ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಕಾಸ್ ಪವರ್ ಫೋರ್ ಎ ಇದೆಯಲ್ಲ, ಅದನ್ನ ನಾನು ಕಾಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಅಂತ ಬರ್ಕೊಳ್ತೀನಿ ಬೈ ಯೂಸಿಂಗ್ ಲಾ ಆಫ್ ಇಂಡಿಸಿಸ್. ಲಾ ಆಫ್ ಇಂಡಿಸಿಸ್ ಗೊತ್ತಿದೆಯಲ್ಲ, ವಾಟ್ ಇಸ್ ದಟ್? ಎ ಪವರ್ ಎಂ ಹೋಲ್ ಪವರ್ ಎನ್ ಅಂದ್ರೆ ವಿ ಕ್ಯಾನ್ ರೈಟ್ ಇಟ್ ಆಸ್ ಎ ಪವರ್ ಎಂ ಎನ್, ಅಥವಾ ಎ ಪವರ್ ಎಂ ಎನ್ ಕೊಟ್ಟಿದ್ರೆ ವಿ ಕ್ಯಾನ್ ರೈಟ್ ಇಟ್ ಆಸ್ ಎ ಪವರ್ ಎಂ ಹೋಲ್ ಪವರ್ ಎನ್. ಸೊ ನಾವು ಇಲ್ಲಿ ಏನ್ ಮಾಡ್ತೀವಿ, ಕಾಸ್ ಪವರ್ ಫೋರ್ ಎನ ಕಾಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಅಂತ ಬರ್ಕೊಳ್ತೀನಿ. ಫೈನಲಿ ಇಟ್ ಬಿಕಮ್ಸ್ ಟೂ ಇಂಟು ಟೂ ಇಸ್ ಫೋರ್ ಓನ್ಲಿ. ಸೊ ಕಾಸ್ ಪವರ್ ಫೋರ್ ಎ ಇಸ್ ಈಕ್ವಲ್ ಟು ಕಾಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್. ಸಿಮಿಲರ್ಲಿ ಸೈನ್ ಪವರ್ ಫೋರ್ ಎ ಇಸ್ ಈಕ್ವಲ್ ಟು ಸೈನ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಬೈ ಯೂಸಿಂಗ್ ಲಾ ಆಫ್ ಇಂಡಿಸಿಸ್. ಓಕೆ, ಲಾ ಆಫ್ ಇಂಡಿಸಿಸ್ ಅಂತ ಓದಿರ್ತೀರಾ, ಪ್ರೈಮರಿ ಸ್ಕೂಲಲ್ಲೇ ಓದಿರ್ತೀರಾ ಆಲ್ಮೋಸ್ಟ್, ಅದು ತಿಳ್ಕೊಂಡಿದ್ದೀವಿ. ಸೊ ಕಾಸ್ ಪವರ್ ಫೋರ್ ಎ ಐ ಹ್ಯಾವ್ ರಿಟನ್ ಕಾಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಮೈನಸ್ ಸೈನ್ ಪವರ್ ಫೋರ್ ಎ ಹೋಲ್ ಸ್ಕ್ವೇರ್. ಸೈನ್ ಪವರ್ ಫೋರ್ ಎ ಕ್ಯಾನ್ ರಿಟನ್ ಆಸ್ ಸೈನ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್, ಸೈನ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಅಂತ ಬರೀತೀನಿ. ಓಕೆ, ನೌ ಯು ಕ್ಯಾನ್ ಅಬ್ಸರ್ವ್ ವಾಟ್ ಇಸ್ ದಿಸ್ ಇನ್ ದ ಫಾರ್ಮ್, ಇಟ್ ಈಸ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಫಾರ್ಮ್ ಅಲ್ಲಿ ಇದೆ. ಸೈನ್ ಕಾಸ್ ಪವರ್ ಫೋರ್ ಎ ಇಸ್ ಕಾಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂದ್ರೆ ಸೈನ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಇದೆ. ಇಲ್ಲಿ ನಾವು ಈ ಕಾಸ್ ಸ್ಕ್ವೇರ್ ಎ ಅನ್ನ ಎ ಅಂತ ತಗೊಂಡ್ರೆ, ಸೈನ್ ಸ್ಕ್ವೇರ್ ಎ ಅನ್ನ ಬಿ ಅಂತ ತಗೊಂಡ್ರೆ, ಆಗ ಇಟ್ ಈಸ್ ಇನ್ ದ ಫಾರ್ಮ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್. ಅಂಡ್ ಯು ನೋ ದಿಸ್ ಫಾರ್ಮುಲಾ, ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್, ಇದನ್ನ ಕೂಡ ನಾನು ಆಲ್ರೆಡಿ ಹೇಳಿದ್ದೆ. ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಫಾರ್ಮುಲಾ ಇಸ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ. ಇಲ್ಲಿ ಎ ಅಂದ್ರೆ ಏನು? ಕಾಸ್ ಸ್ಕ್ವೇರ್ ಎ. ಬಿ ಅಂದ್ರೆ ಏನು? ಸೈನ್ ಸ್ಕ್ವೇರ್ ಎ. ಸೊ ಬೈ ಯೂಸಿಂಗ್ ದಟ್ ಫಾರ್ಮುಲಾ, ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಇಸ್ ಈಕ್ವಲ್ ಟು
a plus b into a minus b. What is a? Cos square a. What is b? Sin square a. So a plus b into a minus b. So this is a, this is b. Again, this is a, this is b. So idu a plus b into a minus b barkobahudu. A andre cos square a minus b andre sin square a into a andre cos square a plus b andre sin square a. So that is of the form a plus b into a minus b. Then what is this one? E value enagutte? As usual, we have seen this. ನೋಡಿದೀವಿ ಅಲ್ವಾ, ಎಲ್ಲಿ ನೋಡಿದೀವಿ? ಇಲ್ಲೂ ಇದೆ. ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೂ ಒಂದೇ, ಕಾಸ್ ಸ್ಕ್ವೇರ್ ಥೀಟಾ ಪ್ಲಸ್ ಸೈನ್ ಸ್ಕ್ವೇರ್ ಥೀಟಾ ಅಂದ್ರೂ ಕೂಡ ಒಂದೇ. ಅಂಡ್ ದಟ್ ವ್ಯಾಲ್ಯೂ ಇಸ್ ಹೌ ಮಚ್? 1. ಓಕೆ, ದೆನ್ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್? ದಿಸ್ ಒನ್. ಇದನ್ನ ಎಲ್ಲಿ ನೋಡಿದೀವಿ? ಕಾಸ್ ಟು ಎ ಫಾರ್ಮುಲಾದಲ್ಲಿ ನೋಡಿದೀವಿ. ವಾಟ್ ಇಸ್ ದ ಫಸ್ಟ್ ಫಾರ್ಮುಲಾ ಫಾರ್ ಕಾಸ್ ಟು ಎ? ಕಾಸ್ ಟು ಎ ಇಸ್ ಈಕ್ವಲ್ ಟು ಕಾಸ್ ಸ್ಕ್ವೇರ್ ಎ ಮೈನಸ್ ಸೈನ್ ಸ್ಕ್ವೇರ್ ಎ. ಹಾಗಾಗಿ ಈ ಪಾರ್ಟ್ ಇದೆಯಲ್ಲ, ದಿಸ್ ಪಾರ್ಟ್ ವಿಲ್ ಬಿಕಮ್ಸ್ ಕಾಸ್ ಟು ಎ ಅಂಡ್ ದಿಸ್ ಪಾರ್ಟ್ will becomes 1. Therefore, we get the answer is cos square a minus sin square a. So that is the required RHS. Cos square a minus sin square a ulidide. Cos square a minus sin square a enadu? Cos 2a, because we know that formula. Therefore, cos power 4a minus sin power 4a is equal to cos 2a. That is the value. Hope you understood. Cos power 4a minus sin power 4a na cos square a whole square minus sin square a whole square anta barkoltivi. Then it is of the form a square minus b square. Adana nanu a plus b a minus b form alli barkoltini. So sin square a plus cos square a 1 agutte, cos square a minus sin square a cos 2a agutte. That's how we get this value. ಈ ಪ್ರಾಬ್ಲಮ್ ಗಳನ್ನ ನಾವು ಇದೇ ರೀತಿಯಲ್ಲೇ ಸಾಲ್ವ್ ಮಾಡಬೇಕು. ದೇರ್ ಇಸ್ ನೋ ಅದರ್ ವೇಸ್, ಬೇರೆ ರೀತಿಯಲ್ಲಿ ಸಾಲ್ವ್ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಹಾಗಾಗಿ ದೀಸ್ ಆರ್ ಆಲ್ ಸ್ಟ್ಯಾಂಡರ್ಡ್ ಪ್ರಾಬ್ಲಮ್ಸ್. ಸೊ ನೀವು ಇದನ್ನ ಕರೆಕ್ಟ್ ಆಗಿ ವರ್ಕ್ಔಟ್ ಮಾಡಿದ್ರೆ, ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ, ಇಟ್ ವಿಲ್ ಬಿ ವೆರಿ ಈಸಿಯರ್ ಒನ್. ಓಕೆ, ನಾವು ವಿ ಮೂವ್ ಆನ್ ಟು ಅನದರ್ ಒನ್. ಪ್ರೂವ್ ದಟ್ ಟ್ಯಾನ್ ಎ ಪ್ಲಸ್ ಕಾಟ್ ಎ ಈಕ್ವಲ್ ಟು 2 ಕೊಸಿಕೆಂಟ್ 2 ಎ. ದೇ ಆರ್ ಆಸ್ಕಿಂಗ್ ಟ್ಯಾನ್ ಎ ಪ್ಲಸ್ ಕಾಟ್ ಎ ಇಸ್ ಈಕ್ವಲ್ ಟು 2 ಕೊಸಿಕೆಂಟ್ 2 ಎ ಅಂತ ಪ್ರೂವ್ ಮಾಡಿ ಅಂತ ಹೇಳಿದ್ದಾರೆ. ನಾವು ಕೊಸಿಕೆಂಟ್ 2 ಎ ಫಾರ್ಮುಲಾ ಬರ್ದಿದೀವ? ಇಲ್ಲ, ನಾವು ಬರೆದಿರೋದು ಮೂರೇ ಫಾರ್ಮುಲಾ. ಯಾವುದು ಮೂರು ಫಾರ್ಮುಲಾ? ಸೈನ್ 2 ಎ ಫಾರ್ಮುಲಾ, ಕಾಸ್ 2 ಎ ಫಾರ್ಮುಲಾ, ದೆನ್ ಟ್ಯಾನ್ 2 ಎ ಫಾರ್ಮುಲಾ. ಹಾಗಾದ್ರೆ ಕೊಸಿಕೆಂಟ್ 2 ಎ ಏನು? ಕೊಸಿಕೆಂಟ್ಗೂ ಸೈನ್ಗೂ ಸಂಬಂಧ ಇದೆ. ಏನು? ಸೈನ್ ಥೀಟಾ ಇಸ್ ಈಕ್ವಲ್ ಟು 1 ಬೈ ಕೊಸಿಕೆಂಟ್ ಥೀಟಾ. ದಟ್ ಇಸ್ ದ ಥಿಂಗ್ ಯು ನೋನ್ ಅಲ್ವಾ? ಹಾಗಾಗಿ ಕೊಸಿಕೆಂಟ್ 2 ಥೀಟಾ ಬೇಕು ಅಂದ್ರೆ, ಇಫ್ ಯು ನೀಡ್ ಕೊಸಿಕೆಂಟ್ 2 ಥೀಟಾ, ಸೊ ದೆನ್ ಇಟ್ ಬಿಕಮ್ಸ್ 1 ಬೈ ಸೈನ್ 2 ಥೀಟಾ ಬರ್ಬೇಕು ನಮಗೆ. ಕೊಸಿಕೆಂಟ್ 2 ಥೀಟಾ ಬರಬೇಕು ಅಂದ್ರೆ 1 ಬೈ ಸೈನ್ 2 ಥೀಟಾ ಬರಬೇಕು. ಸೈನ್ 2 ಥೀಟಾ ಫಾರ್ಮುಲಾ ಏನು? 2 ಸೈನ್ ಥೀಟಾ ಕಾಸ್ ಥೀಟಾ. ಅಂದ್ರೆ ನಮಗೆ ಕೆಳಗಡೆ 1 ಬೈ 2 ಸೈನ್ ಥೀಟಾ ಕಾಸ್ ಥೀಟಾ ಬರಬೇಕು. ಆದ್ರೆ ಎಲ್ ಎಚ್ ಎಸ್ ಅಲ್ಲಿ ಏನಿದೆ? ಟ್ಯಾನ್ ಥೀಟಾ ಇದೆ, ಕಾಟ್ ಥೀಟಾ ಇದೆ. ಎಲ್ಲೂ ಕೂಡ ಸೈನ್ ಥೀಟಾನು ಇಲ್ಲ, ಕಾಸ್ ಥೀಟಾನು ಇಲ್ಲ. ಹಾಗಾದ್ರೆ ಹೇಗೆ ಬರ್ಕೋಬಹುದು? ಹೌ ಕ್ಯಾನ್ ವಿ ರೈಟ್ ಟ್ಯಾನ್ ಥೀಟಾ? ಟ್ಯಾನ್ ಥೀಟಾ ಏನಂತ ಬರಿಬಹುದು ನಾವು ಅದನ್ನ? ಟ್ಯಾನ್ ಥೀಟಾ ಅನ್ನ ವಿ ಕ್ಯಾನ್ ರೈಟ್ ಇಟ್ ಆಸ್ ಸೈನ್ ಥೀಟಾ ಬೈ ಕಾಸ್ ಥೀಟಾ. ಗೊತ್ತಿದೆ ಅಲ್ವಾ? ಸಿಮಿಲರ್ಲಿ ಕಾಟ್ ಥೀಟಾ ಏನಂತ ಬರಿಬಹುದು? ಕಾಸ್ ಥೀಟಾ ಬೈ ಸೈನ್ ಥೀಟಾ. ಯಾಕೆಂದ್ರೆ ವಿ ನೀಡ್ ದೋಸ್ ವ್ಯಾಲ್ಯೂಸ್. ನಮಗೆ ಆನ್ಸರ್ ಕಾಸ್ ಥೀಟಾ ಸೈನ್ ಥೀಟಾದಲ್ಲಿ ಬಂದ್ರೆ ಆಗ ಸೈನ್ 2 ಥೀಟಾ ಬರುತ್ತೆ, ಅದು ಬಂದ್ರೆ ಕೊಸಿಕೆಂಟ್ 2 ಥೀಟಾ ಬರುತ್ತೆ. ದಟ್ಸ್ ವಾಟ್ ಅವರ್ ಇಂಟೆನ್ಷನ್, ರೈಟ್? ಹಾಗಾಗಿ ನಾನು ಫಸ್ಟ್ ವಿ ವಿಲ್ ಕನ್ಸಿಡರ್ ಎಲ್ ಎಚ್ ಎಸ್. ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಟ್ಯಾನ್ ಎ ಪ್ಲಸ್ ಕಾಟ್ ಎ. ದೆನ್ ಟ್ಯಾನ್ ಎ ಜಾಗದಲ್ಲಿ ಸೈನ್ ಎ ಬೈ ಕಾಸ್ ಎ ಬರ್ಕೊಂಡಿದ್ದೀನಿ, ಕಾಟ್ ಎ ಜಾಗದಲ್ಲಿ ಕಾಸ್ ಎ ಬೈ ಸೈನ್ ಎ ಬರ್ಕೊಂಡಿದ್ದೀನಿ. ಹೋಪ್ ಯು ಅಂಡರ್ಸ್ಟುಡ್. ಇನ್ ದ ಪ್ಲೇಸ್ ಆಫ್ ಟ್ಯಾನ್ ಎ ಐ ಹ್ಯಾವ್ ರಿಟರ್ನ್ ಸೈನ್ ಎ ಬೈ ಕಾಸ್ ಎ, ಕಾಟ್ ಎ ಜಾಗದಲ್ಲಿ ಕಾಸ್ ಎ ಬೈ ಸೈನ್ ಎ ಬರ್ಕೊಂಡೆ. ಯಾಕೆ ಬರ್ಕೊಂಡೆ? ನನಗೆ ಆನ್ಸರ್ಗಳು ಸೈನ್ ಥೀಟಾ ಕಾಸ್ ಥೀಟಾ ಫಾರ್ಮೆಟ್ ಅಲ್ಲಿ ಇರಬೇಕು. ಸೈನ್ ಥೀಟಾ ಕಾಸ್ ಥೀಟಾ ಬಂದ್ರೆ ಆಗ ನನಗೆ ಸೈನ್ 2 ಥೀಟಾ ಬರುತ್ತೆ, ಸೈನ್ 2 ಥೀಟಾ ಬಂದ್ರೆ ಆಗ ನನಗೆ ಕೊಸಿಕೆಂಟ್ 2 ಥೀಟಾ ಬರುತ್ತೆ. ಅದಕ್ಕೋಸ್ಕರ ಬರ್ಕೊಂಡಿದ್ದೀನಿ. ನಾವು ವಾಟ್ ಇಸ್ ದ ನೆಕ್ಸ್ಟ್ ಸ್ಟೆಪ್ ವಿ ಕ್ಯಾನ್ ಡೂ? ಇಲ್ಲೇನು ಬೇರೆ ಆಪ್ಷನ್ಸ್ ಇಲ್ಲ, ಇವೆರಡನ್ನ ಆಡ್ ಮಾಡ್ಲಿಕ್ಕೆ ಬರಲ್ಲ. ಸೊ ವಿ ಮಸ್ಟ್ ಟೇಕ್ ಎಲ್ಸಿಯಂ ಫಾರ್ ದೀಸ್ ಟು. ಸೊ ಎರಡು ಡಿಫ್ರೆಂಟ್ ಟರ್ಮ್ಸ್ ಇದ್ದಾಗ ವಾಟ್ ಇಸ್ ದ ಎಲ್ಸಿಯಂ? ಪ್ರಾಡಕ್ಟ್ ಆಫ್ ದೀಸ್ ಟು, ಸೈನ್ ಎ ಇಂಟು ಕಾಸ್ ಎ. ಸೊ ಎರಡು ಡಿಫ್ರೆಂಟ್ ಟರ್ಮ್ ಇದ್ದಾಗ ಇವುಗಳ ಪ್ರಾಡಕ್ಟ್ ಅನ್ನ ಎಲ್ಸಿಯಂ ಅಂತ ತಗೊಂಡ್ರೆ ಇದನ್ನ ಈ ಕಡೆ ಮಲ್ಟಿಪ್ಲೈ ಮಾಡ್ತೀವಿ, ಇದನ್ನ ಈ ಕಡೆ ಮಲ್ಟಿಪ್ಲೈ ಮಾಡ್ತೀವಿ. ದಟ್ಸ್ ಸೋ ಸಿಂಪಲ್, ರೈಟ್? ಸೊ ಸೈನ್ ಎ ಇಂಟು ಕಾಸ್ ಎ ವಿಲ್ ಬಿ ದ ಎಲ್ಸಿಯಂ. ಸೊ ಸೈನ್ ಎ ಇಂಟು ಸೈನ್ ಎ ಸೈನ್ ಸ್ಕ್ವೇರ್ ಎ, ಕಾಸ್ ಎ ಇಂಟು ಕಾಸ್ ಎ ದಟ್ ಈಸ್ ಕಾಸ್ ಸ್ಕ್ವೇರ್ ಎ. ಹೋಪ್ ಯು ಅಂಡರ್ಸ್ಟುಡ್. ಸೊ ಅಲ್ಲೇನಿದೆ? ಸೈನ್ ಎ ಬೈ ಕಾಸ್ ಎ ಪ್ಲಸ್ ಕಾಸ್ ಎ ಬೈ ಸೈನ್ ಎ ಇದೆ ಅಲ್ವಾ?
So if you take sin A into cos A as a LCM, ತಗೊಂಡಾಗ ಈ ಸೈನ್ ಎ ಮಲ್ಟಿಪ್ಲೈ ಮಾಡ್ತೀವಿ. ಸೊ ದಟ್ ಈಸ್ ಸೈನ್ ಎ ಇಂಟು ಸೈನ್ ಎ ಪ್ಲಸ್ ಈ ಕಾಸ್ ಎನ ಈ ಕಾಸ್ ಎಗೆ ಮಲ್ಟಿಪ್ಲೈ ಮಾಡ್ತೀವಿ. ದಟ್ ಈಸ್ ಕಾಸ್ ಎ ಇಂಟು ಕಾಸ್ ಎ. ಸೊ ಸೈನ್ ಎ ಇಂಟು ಸೈನ್ ಎ ಪ್ಲಸ್ ಕಾಸ್ ಎ ಇಂಟು ಕಾಸ್ ಎ ಆಗುತ್ತೆ. ಸೊ ಸೈನ್ ಎ ಇಂಟು ಸೈನ್ ಎ ಏನಾಗುತ್ತೆ, ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಎ ಇಂಟು ಕಾಸ್ ಎ ಕಾಸ್ ಸ್ಕ್ವೇರ್ ಎ ಬೈ ಕೆಳಗೆ ಸೈನ್ ಎ ಇಂಟು ಕಾಸ್ ಎ ಉಳಿಯುತ್ತೆ. ದಟ್ಸ್ ವಾಟ್ ವಿ ಹ್ಯಾವ್ ರಿಟನ್, ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಸ್ಕ್ವೇರ್ ಎ ಬೈ ಸೈನ್ ಎ ಕಾಸ್ ಎ ಉಳಿದಿದೆ. ಅಗೇನ್ ವಾಟ್ ಇಸ್ ದಿಸ್ ವ್ಯಾಲ್ಯೂ, ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ದಟ್ ಈಸ್ ಈಕ್ವಲ್ ಟು ಒನ್. ಓಕೆ, ಅದನ್ನ ಬರ್ಕೊಳ್ತೀವಿ. ದಟ್ ಈಸ್ ಒನ್ ಬೈ ಸೈನ್ ಎ ಇಂಟು ಕಾಸ್ ಎ. ಆದರೆ ನಮಗೀಗ ಸೈನ್ ಟು ಥೀಟಾ ಬೇಕು ಅಂದ್ರೆ ವಾಟ್ ಇಸ್ ದ ಫಾರ್ಮುಲಾ ಫಾರ್ ಸೈನ್ ಟು ಥೀಟಾ, ಟೂ ಸೈನ್ ಥೀಟಾ ಕಾಸ್ ಥೀಟಾ. ಆದ್ರೆ ಇಲ್ಲಿ ಏನಿಲ್ಲ, ಟೂ ಇಲ್ಲ ಅಲ್ವಾ, ಟೂ ಬೇಕು. ಟೂ ಬೇಕು ಅಂದ್ರೆ ಇಲ್ಲಿ ಟೂ ಬರೋ ಹಾಗೆ ಮಾಡಬೇಕು ಅಂದ್ರೆ ವಿ ಹ್ಯಾವ್ ಟು ಮಲ್ಟಿಪ್ಲೈ ಬೋತ್ ನ್ಯೂಮರೇಟರ್ ಅಂಡ್ ಡಿನಾಮಿನೇಟರ್ ಬೈ ಟೂ. ನ್ಯೂಮರೇಟರ್ಗೂ ಮಲ್ಟಿಪ್ಲೈ ಟೂ ಮಾಡ್ತೀವಿ, ಡಿನಾಮಿನೇಟರ್ಗೂ ಮಲ್ಟಿಪ್ಲೈ ಟೂ ಮಾಡ್ತೀವಿ. ಯಾಕೆ, ನಮಗೆ ಟೂ ಸೈನ್ ಥೀಟಾ ಕಾಸ್ ಥೀಟಾ ಫಾರ್ಮುಲಾ ಬಂದರೆ ಆಗ ಸೈನ್ ಟು ಥೀಟಾ ಬರುತ್ತೆ. ದಟ್ಸ್ ವೈ ವಿ ಹ್ಯಾವ್ ಟು ಮಲ್ಟಿಪ್ಲೈ ಬೋತ್ ನ್ಯೂಮರೇಟರ್ ಅಂಡ್ ಡಿನಾಮಿನೇಟರ್ ಬೈ ಟೂ. ಬರೀ ಒಂದನ್ನು ಮಾತ್ರ ಮಲ್ಟಿಪ್ಲೈ ಮಾಡಿ ಬಿಡೋ ಹಾಗಿಲ್ಲ. ಓಕೆ, ದೆನ್ ವಾಟ್ ಯು ಗಾಟ್ ಯುವರ್ ನೌ, ಇಲ್ಲಿ ಮೇಲ್ಗಡೆ ಮಲ್ಟಿಪ್ಲೈ ಬೈ ಟೂ ಮಾಡಿದ್ದೀನಿ, ಕೆಳಗಡೆ ಕೂಡ ಮಲ್ಟಿಪ್ಲೈ ಬೈ ಟೂ ಮಾಡಿದ್ದೀನಿ. ಸೊ ಅಗೇನ್ ಯು ನೋ ದಟ್ ವಾಟ್ ಇಸ್ ದಿಸ್ ಫಾರ್ಮುಲಾ, ಟೂ ಸೈನ್ ಥೀಟಾ ಕಾಸ್ ಥೀಟಾ ಇಸ್ ಸೈನ್ ಟೂ ಥೀಟಾ, ಅಂಡ್ ಯು ನೋ ದಟ್ ಒನ್ ಬೈ ಸೈನ್ ಟು ಥೀಟಾ ಇಸ್ ವಾಟ್, ಕೊಸಿಕೆಂಟ್ ಟೂ ಥೀಟಾ, ರೈಟ್. ಒನ್ ಬೈ ಸೈನ್ ಥೀಟಾ ಅಂದ್ರೆ ಕೊಸಿಕೆಂಟ್ ಥೀಟಾ, ಒನ್ ಬೈ ಸೈನ್ ಟು ಥೀಟಾ ಅಂದ್ರೆ ದಟ್ ಈಸ್ ಕೊಸಿಕೆಂಟ್ ಥೀಟಾ. ಟೂ ಈಸ್ ಪ್ರೆಸೆಂಟ್ ಹಿಯರ್, ದೇರ್ ಫೋರ್ ವಿ ಗೆಟ್ ಟೂ ಕೊಸಿಕೆಂಟ್ ಟೂ ಎ. ದೇರ್ ಫೋರ್ ಟ್ಯಾನ್ ಎ ಪ್ಲಸ್ ಕಾಟ್ ಎ ಇಸ್ ಈಕ್ವಲ್ ಟು ಟೂ ಕೊಸಿಕೆಂಟ್ ಎ. ದಟ್ ಇಸ್ ಎ ವೆರಿ ಸಿಂಪಲ್ ಥಿಂಗ್. ಓಕೆ, what they are given, tan a plus cot a is equal to sin a by cos a plus cos a by sin a. We have taken LCM, sin a into cos a LCM agutte. So sin a into sin a sin square a agutte, cos a into cos a cos square a agutte. Sin square a plus cos square a one barkondidivi, and we have multiplied both numerator and denominator by 2. Yakendre namage illi 2 sin a cos a bekagittu, hagagi 2 sin a cos a bantu, that is sin 2 theta. ಮೇಲ್ಗಡೆ ಟೂ ಇದೆ. ದೆನ್ ವಾಟ್ ಇಸ್ ಒನ್ ಬೈ ಸೈನ್ ಟೂ ಥೀಟಾ, ದಟ್ ಇಸ್ ಕೊಸಿಕೆಂಟ್ ಟೂ ಥೀಟಾ. ದೇರ್ ಫೋರ್ ಟ್ಯಾನ್ ಎ ಪ್ಲಸ್ ಕಾಟ್ ಎ ಇಸ್ ಈಕ್ವಲ್ ಟು ಟೂ ಕೊಸಿಕೆಂಟ್ ಟೂ ಥೀಟಾ. ಓಕೆ, ನಾವ್ ವಿ ಮೂವ್ ಆನ್ ಅನದರ್ ಒನ್. ಶೋ ದಟ್ ಒನ್ ಪ್ಲಸ್ ಕಾಸ್ ಟೂ ಥೀಟಾ ಇಂಟು ಡಿವೈಡೆಡ್ ಬೈ ಸೈನ್ ಟೂ ಥೀಟಾ ಇಸ್ ಈಕ್ವಲ್ ಟು ಕಾಟ್ ಥೀಟಾ. ಮೀನ್ ವಿ ಹ್ಯಾವ್ ಟು ಶೋ ದಟ್ ಒನ್ ಪ್ಲಸ್ ಕಾಸ್ ಟೂ ಥೀಟಾ ಡಿವೈಡೆಡ್ ಬೈ ಸೈನ್ ಟೂ ಥೀಟಾ ಇಸ್ ಈಕ್ವಲ್ ಟು ಕಾಟ್ ಥೀಟಾ. ನಾನು ಪ್ರೀವಿಯಸ್ ಸೆಷನ್ ಅಲ್ಲಿ ಈ ಕಾಸ್ ಟು ಥೀಟಾ ಫಾರ್ಮುಲಾ ಬರೆದಾಗ ಬರ್ದೆ. ಓಕೆ, ಕಾಸ್ ಟು ಥೀಟಾಗೆ ಮೂರು ಫಾರ್ಮುಲಾ ಬರೆದಾಗ ಐ ಹ್ಯಾವ್ ರಿಟನ್ ದೀಸ್ ಟು ಫಾರ್ಮುಲಾಸ್. ವಾಟ್ ಇಸ್ ದ ಫಾರ್ಮುಲಾ, ಒನ್ ಪ್ಲಸ್ ಕಾಸ್ ಟು ಥೀಟಾ, ಒನ್ ಮೈನಸ್ ಕಾಸ್ ಟು ಥೀಟಾ, ಇವೆರಡಕ್ಕೆ ಫಾರ್ಮುಲಾ ಬರ್ದೆ. ಓಕೆ, ಸೊ ವಾಟ್ ಇಸ್ ಒನ್ ಪ್ಲಸ್ ಕಾಸ್ ಟು ಥೀಟಾ, ದಿಸ್ ಇಸ್ ಟೂ ಸೈನ್ ಸ್ಕ್ವೇರ್ ಥೀಟಾ. ವಾಟ್ ಇಸ್ ಒನ್ ಮೈನಸ್ ಕಾಸ್ ಟು ಥೀಟಾ, ಓಕೆ ಸಾರಿ, ದಿಸ್ ಇಸ್ ಒನ್ ಪ್ಲಸ್ ಕಾಸ್ ಟು ಥೀಟಾ ಇಸ್ ಟೂ ಕಾಸ್ ಸ್ಕ್ವೇರ್ ಥೀಟಾ, ಅಂಡ್ ದಿಸ್ ಒನ್ ಇಸ್ ಟೂ ಸೈನ್ ಸ್ಕ್ವೇರ್ ಥೀಟಾ. ಆ ಒಂದು ಫಾರ್ಮುಲಾ ಬರುತ್ತೆ ಅಲ್ವಾ. ಸೊ ಇಲ್ಲಿ ಅವನ್ನೇ ನಾವು ಅಪ್ಲೈ ಮಾಡ್ತಾ ಇದೀವಿ. ಒನ್ ಪ್ಲಸ್ ಕಾಸ್ ಟು ಥೀಟಾ ಇಸ್ ಟೂ ಕಾಸ್ ಸ್ಕ್ವೇರ್ ಥೀಟಾ, ಅಂಡ್ ಸೈನ್ ಟು ಥೀಟಾ ಫಾರ್ಮುಲಾ ದಟ್ ಈಸ್ ಟೂ ಸೈನ್ ಥೀಟಾ ಕಾಸ್ ಥೀಟಾ. ವಿನೋ ದಿಸ್ ಟು, ಇವೆರಡನ್ನ ನಾನು ನಿಮಗೆ ಪ್ರೀವಿಯಸ್ ಸೆಷನ್ ಅಲ್ಲಿ ಹೇಳಿದ್ದೆ. ಒನ್ ಪ್ಲಸ್ ಕಾಸ್ ಟು ಥೀಟಾ ಅನ್ನ ನಾವು ಟೂ ಕಾಸ್ ಸ್ಕ್ವೇರ್ ಥೀಟಾ ಅಂತ ಬರ್ಕೋಬಹುದು, ಒನ್ ಮೈನಸ್ ಕಾಸ್ ಟು ಥೀಟಾ ಅನ್ನ ನಾವು ಟೂ ಸೈನ್ ಸ್ಕ್ವೇರ್ ಥೀಟಾ ಅಂತ ಹೇಳಿ ಬರ್ಕೋಬಹುದು. ಓಕೆ, ಹಾಗಾಗಿ ಒನ್ ಪ್ಲಸ್ ಕಾಸ್ ಟು ಥೀಟಾ ಜಾಗದಲ್ಲಿ ಟೂ ಕಾಸ್ ಸ್ಕ್ವೇರ್ ಥೀಟಾ, ಅಂಡ್ ಸೈನ್ ಟೂ ಥೀಟಾ ಫಾರ್ಮುಲಾ ಇರದೇ ಒಂದು, ದಟ್ ಇಸ್ ಟೂ ಸೈನ್ ಥೀಟಾ ಕಾಸ್ ಥೀಟಾ. ಓಕೆ, ಇವೆರಡಿದೆ. ಈಗ ಏನಾಗುತ್ತೆ, ಈ ಟೂ ಕ್ಯಾನ್ಸಲ್ ಆಗುತ್ತೆ. ಒಂದು ಕಾಸ್ ಸ್ಕ್ವೇರ್ ಅಲ್ಲಿ ಒಂದು ಕಾಸು, ಇಲ್ಲೊಂದು ಕಾಸು ಕ್ಯಾನ್ಸಲ್ ಆಗುತ್ತೆ. ಸೊ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್, ಇಲ್ಲಿ ಟೂ ಕ್ಯಾನ್ಸಲ್ ಆಯಿತು, ಟೂ ಕ್ಯಾನ್ಸಲ್ ಆಯಿತು, ಒಂದು ಕಾಸ್ ಕ್ಯಾನ್ಸಲ್ ಆಯಿತು, ರಿಮೈನಿಂಗ್ ಇಸ್ ಅನದರ್ ಕಾಸ್, ಇನ್ನೊಂದು ಇಲ್ಲಿ ಉಳಿದಿರೋದು, ಇನ್ನೊಂದು ಕಾಸ್ ಉಳಿದಿದೆ. ದೆನ್ ಇಲ್ಲಿ ಕೆಳಗಡೆ ಸೈನ್ ಉಳಿದಿದೆ. ವಾಟ್ ಈಸ್ ಕಾಸ್ ಥೀಟಾ ಬೈ ಸೈನ್ ಥೀಟಾ, ದಟ್ ಈಸ್ ದ ವ್ಯಾಲ್ಯೂ ಆಫ್ ಕಾಟ್ ಥೀಟಾ. ನಿಮಗೆ ಗೊತ್ತಿದೆ ಸೈನ್ ಥೀಟಾ ಬೈ ಕಾಸ್ ಥೀಟಾ ಇಸ್ ಟ್ಯಾನ್ ಥೀಟಾ, ಕಾಸ್ ಥೀಟಾ ಬೈ ಸೈನ್ ಥೀಟಾ ದಟ್ ಈಸ್ ಈಕ್ವಲ್ ಟು ಟ್ಯಾನ್ ಥೀಟಾ, ಅಂಡ್ ದಟ್ ಈಸ್ ದ ರಿಕ್ವೈರ್ಡ್ ಎಲ್ ಎಚ್ ಎಸ್. ಅದೇ ನಮಗೆ ಬೇಕಾಗಿದ್ದಂತಹ ಎಲ್ ಎಚ್ ಎಸ್. ದೇರ್ ಫೋರ್ ಒನ್ ಪ್ಲಸ್ ಕಾಸ್ ಟೂ ಥೀಟಾ ಡಿವೈಡೆಡ್ ಬೈ ಸೈನ್ ಟೂ ಥೀಟಾ ಇಸ್ ಈಕ್ವಲ್ ಟು ಕಾಟ್ ಥೀಟಾ. ಜಸ್ಟ್ ಯು ಹ್ಯಾವ್ ಟು ಥಿಂಕ್, ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ. ಒನ್ ಪ್ಲಸ್ ಕಾಸ್ ಟು ಥೀಟಾ ಫಾರ್ಮುಲಾ, ನಿಮಗೆ ಕಾಸ್ಟ್ ಒನ್ ಪ್ಲಸ್ ಕಾಸ್ ಟು ಥೀಟಾ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ,
cos 2 theta ಗೆ ನಾವು ಬರ್ಕೊಳ್ಳಿ cos 2 theta ಫಾರ್ಮುಲಾ ಏನು 2 cos square theta minus 1 ಅಲ್ವಾ ಸೋ 1 plus cos 2 theta ಗೊತ್ತಿಲ್ಲ ಅಂದ್ರೆ ನಿಮಗೆ 1 plus cos 2 theta ಗೆ you can write 1 plus cos 2 theta ಫಾರ್ಮುಲಾ is 2 cos square theta minus 1 ಸೋ minus 1 plus 1 ಕ್ಯಾನ್ಸಲ್ ಆದ್ರೆ ಅಗೇನ್ ಇಟ್ ರಿಮೈನ್ಸ್ ವಿತ್ 2 cos square theta and there is no doubt about sin 2 theta formula sin 2 theta formula is 2 sin theta cos theta aga onondo cos cancel agutte 2 2 cancel agutte so cos theta by sin theta is cot theta and that is the required lhs now we move on to another one show that 2 sin square a plus sin 2 a by 1 plus cos 2 a plus sin 2 a is equal to tan a As usual, we consider LHS. LHS ಅಲ್ಲಿ ಏನಿದೆ ಅದನ್ನ ಬರ್ಕೊಳ್ತೀವಿ 2 sin square a plus sin 2a by 1 plus cos 2a plus sin 2a. ಇಲ್ಲಿ ನಮಗೆ ಯಾವ ಯಾವ ಫಾರ್ಮುಲಾ ಗೊತ್ತಿದೆ sin square a ಗೊತ್ತಿಲ್ಲ ವಿ ನೋ ದಿಸ್ ಫಾರ್ಮುಲಾ sin 2a ಫಾರ್ಮುಲಾ ಗೊತ್ತು cos 2a ಫಾರ್ಮುಲಾ ಗೊತ್ತು ಇಲ್ಲೂ ಕೂಡ sin 2a ಫಾರ್ಮುಲಾ ಗೊತ್ತು ಅಥವಾ ಇಲ್ಲಿ 1 plus cos 2a ನು ಗೊತ್ತು ಬರ್ಕೋಬಹುದು ಈಗಿನ ಹೇಳದ್ವಲ್ಲ ಪ್ರೀವಿಯಸ್ ಪ್ರಾಬ್ಲಮ್ ಅಲ್ಲಿ ಅದು sin 2a ಗೊತ್ತು 1 plus cos 2a gottu sin 2a gottu we can write those formulas here what is that sin 2a formula yenu igina bardidivi sin 2a formula is 2 sin a into cos a we know this then what is the formula for 1 plus cos 2a previous problem alli bardidivi that is 2 cos square a we know these two formula sin 2a gottu 1 plus cos 2a gottu just substitute here 2 sin square a hage barkondidivi sin 2a jagadalli 2 sin a cos a ಬರ್ಕೊಂಡಿದ್ದೀವಿ ದೆನ್ 1 plus cos 2a ಜಾಗದಲ್ಲಿ 2 cos square a ಬರ್ಕೊಂಡಿದ್ದೀವಿ ಅಗೇನ್ sin 2a ಜಾಗದಲ್ಲಿ 2 sin a cos a ಬರ್ಕೊಂಡಿದ್ದೀವಿ ಹೋಪ್ ವಿ ಹ್ಯಾವ್ ನೋ ಡೌಟ್ಸ್ ಡೌಟ್ ಇಲ್ಲ ಇದರಲ್ಲಿ ಯಾವುದು ಕೂಡ ಅದಾದ ಮೇಲೆ ನೀವು ಏನು ಕಾಮನ್ ತೆಗಿಬಹುದು ನೋಡಿ ಇಲ್ಲಿ ಕಾಮನ್ ತೆಗೆಯೋಕೆ ಆಪ್ಷನ್ಸ್ ಇದೆ ಇಲ್ಲಿ 2 ಇದೆ ಇಲ್ಲಿ 2 ಇದೆ ಓಕೆ ಯು ಕ್ಯಾನ್ 2 2 ಇದೆ ಸೊ ವಿ ಹ್ಯಾವ್ ಟೇಕನ್ 2 ಕಾಮನ್ ದೆನ್ ಇಲ್ಲಿ sin square ಇದೆ ಇಲ್ಲಿ sin ಇದೆ ಸೊ ವಿ ಕ್ಯಾನ್ ಟೇಕ್ 1 sin a ಕಾಮನ್ sin a ಅನ್ನು ಕಾಮನ್ ತೆಗೆದಿದ್ದೀವಿ ಇಲ್ಲಿ sin square a ಇದೆ ಇಲ್ಲಿ sin a ಇದೆ ಸೊ ಒಂದು sin a ಅನ್ನ ಕಾಮನ್ ತೆಗೆದಿದ್ದೀವಿ ಸೊ ಇಲ್ಲಿ 2 ಕಾಮನ್ ತೆಗೆದ್ವಿ ಒಂದು sin a ಕಾಮನ್ ತೆಗೆದ್ರೆ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ ಅನದರ್ sin a ಇನ್ನೊಂದು sin a ಉಳಿದಿದೆ ಇಲ್ಲೂ ಕೂಡ 2 ಕಾಮನ್ ತೆಗೆದಿದ್ದೀವಿ sin a ಕಾಮನ್ ತೆಗೆದಿದ್ದೀವಿ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ cos a ಅದನ್ನ ಬರ್ಕೊಂಡಿದ್ದೀವಿ 2 sin a ಕಾಮನ್ ತೆಗೆದ್ರೆ ಇಟ್ ಬಿಕಮ್ಸ್ sin a ಒಂದು ಉಳಿದಿದೆ ಪ್ಲಸ್ ಇಲ್ಲೊಂದು cos a ಉಳಿದಿದೆ ಸಿಮಿಲರ್ಲಿ ಇಲ್ಲೂ ಕೂಡ ಅಷ್ಟೇ cos square 2 ಕಾಮನ್ ಇದೆ 2 ಕಾಮನ್ ಇದೆ cos square a ಇದೆ ಇಲ್ಲಿ ಒಂದು cos a ಇದೆ ಸೊ ಒಂದು ಸ್ಕ್ವೇರ್ ಒಂದು cos ತೆಗಿಬಹುದು 2 2 ತೆಗಿಬಹುದು ಸೊ 2 2 ಕಾಮನ್ ತೆಗೆದ್ರೆ ಇಟ್ ಕಮ್ಸ್ 2 ಹಿಯರ್ ಒಂದು ಸ್ಕ್ವೇರ್ ಅಲ್ಲಿ ಒಂದು cos a ಇಲ್ಲೊಂದು cos a ತಗೊಂಡಿದ್ದೀವಿ cos a ಹೋಗಿದೆ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ ಇಲ್ಲಿ 2 ಕಾಮನ್ ತೆಗೆದ್ವಿ ಒಂದು ಸ್ಕ್ವೇರ್ ಕಾಮನ್ ತೆಗೆದ್ವಿ ಉಳಿದಿರೋದು ಅನದರ್ cos a ಅದನ್ನ ಬರ್ಕೊಂಡಿದ್ದೀವಿ ದೆನ್ ಇಲ್ಲಿ 2 ಕಾಮನ್ ತೆಗೆದ್ವಿ cos a ಕಾಮನ್ ತೆಗೆದ್ವಿ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ sin a ದಟ್ ಇಸ್ ದ ಥಿಂಗ್ ಮೇಲ್ಗಡೆ 2 sin a ಕಾಮನ್ ಇತ್ತು ತೆಗೆದಿದ್ದೀವಿ ಕಾಮನ್ ಫ್ಯಾಕ್ಟರ್ ಕೆಳಗಡೆ 2 cos a ಕಾಮನ್ ಇತ್ತು ಆ ಕಾಮನ್ ಫ್ಯಾಕ್ಟರ್ ತೆಗೆದಿದ್ದೀವಿ ಅಂಡ್ ಯು ಅಬ್ಸರ್ವ್ sin a plus cos a plus sin a 2 plus 3 3 plus 2 both are same ಹಾಗಾಗಿ sin a plus cos a plus sin a ಏನಾಯ್ತು ಕ್ಯಾನ್ಸಲ್ ಆಯ್ತು ಅದ್ರ ಜೊತೆಗೆ ಇಲ್ಲಿ 2 ಇತ್ತು ಇಲ್ಲಿ 2 ಇತ್ತು ಕ್ಯಾನ್ಸಲ್ ಆಯ್ತು ನ್ಯೂಮರೇಟರ್ ಅಲ್ಲಿ 2 ಡಿನಾಮಿನೇಟರ್ ಅಲ್ಲಿ 2 ಕ್ಯಾನ್ಸಲ್ ಆಯ್ತು ಇಲ್ಲಿ sin a plus cos a ಇಲ್ಲಿ ಕೂಡ cos a plus sin a ಎರಡು ಕ್ಯಾನ್ಸಲ್ ಆಯ್ತು ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ sin a ಇಸ್ ರಿಮೈನಿಂಗ್ ಹಿಯರ್ cos a ಇಸ್ ರಿಮೈನಿಂಗ್ ಇನ್ ಡಿನಾಮಿನೇಟರ್ ಸೊ ಇಟ್ ರಿಮೈನ್ಸ್ ವಿತ್ sin a ಡಿವೈಡೆಡ್ ಬೈ cos a ಅಂಡ್ ವಾಟ್ ಇಸ್ ದಟ್ sin a ಬೈ cos a ದಟ್ ಇಸ್ tan a ದಟ್ ಇಸ್ ವೆರಿ ವೆಲ್ ನೋನ್ tan a ವಿ ಗಾಟ್ ದ ಆನ್ಸರ್ ಅಂಡ್ ದಟ್ ಇಸ್ ದ ರಿಕ್ವೈರ್ಡ್ LHS RHS ತಗೊಂಡು LHS ಅನ್ನ ಪ್ರೂವ್ ಮಾಡಿದ್ದೀವಿ ಓಕೆ ದಟ್ ಇಸ್ ವಾಟ್ ದ ಥಿಂಗ್ they have given 2 sin square a plus sin 2a by 1 plus cos 2a sin 2a we are just using the formula and simplifying right we have taken sin 2a formula 2 sin a cos a 1 plus cos 2a formula 2 cos square a just we have substituted the values here 2 sin square a it will remain as it is sin 2a will become 2 sin a cos a 1 plus cos 2a we will write it as 2 cos square a sin 2a we will write it as 2 sin a cos a then we will take common factors 2 sin a common in the numerator 2 cos a common in the denominator right then what is the remaining thing in the numerator sin a plus cos a
In the denominator, cos A plus sin A. So both are same. Sin A plus cos A and cos A plus sin A. Both are same. So both will get cancels. Then here 2, 2 also get cancels. What is the remaining thing? Sin A divided by cos A. Then what is that sin A by cos A? That is tan A. And that is the required LHS. Now we move on to another one. Prove that 1 plus sin 2A plus cos 2A and 1 plus sin 2A minus cos 2A is equal to cot A. They are asking to prove this one. Okay, cot A we have to prove. They are given what? 1 plus sin 2A plus cos 2A and 1 plus sin 2A minus cos 2A. We know this formula. What is that formula? Sin 2A matra gottu. 1 plus sin 2A gottilla. We know only these two. Sin 2A gottu. Cos 2A kuda gottu. But ill 1 irodrinda, e 1 plus na ikade barkonbidtini. This cos 2A I will shift to this side. This minus cos 2A I will shift to this side. So that melgade enagutte 1 plus cos 2A barutte. Kelgade enagutte 1 minus cos 2A barutte. We know those two formulas. Okay, what is that formulas? 1 plus cos 2A. Enadu previous problems alli bartidivi 2 cos square A. 1 minus cos 2A formula. Ad bardilla, but you know that is 2 sin square A. Then what is the formula for sin 2A? That is very well known. Ekka tumba use maadibittivi. 2 sin A cos A. So muru naavu LHS alli substitution madidre simplify madidre we get the required solution. So consider LHS. So adana nanu interchange maadi barkondidini 1 plus sin 2A cos 2A anna 1 plus cos 2A then sin 2A anta barkondidini. Again 1 minus cos 2A first barkondu aamele sin 2A barkondidini. And you know that 1 plus cos 2A formula, that is 2 cos square A. And sin 2A is 2 sin A cos A. Then what is 1 minus cos 2A? That is 2 sin square A. And this one is sin 2A formula. Alva? Ega again, now common tagi bodu. Previous problem tara. 2 common tagi bodu. 1 cos A common tagi bodu. Then kelgade 2 common tagi bodu. 1 sin A common tagi bodu. Right? ಸೊ ಅದನ್ನ ಕಾಮನ್ ತೆಗೆದು ಬರ್ಕೊಳ್ಳೋಣ. ಸೊ ಮೇಲ್ಗಡೆ 2 cos A ಕಾಮನ್ ತೆಗೆದಿದ್ದೀನಿ, ಕೆಳಗಡೆ 2 sin A ಕಾಮನ್ ತೆಗೆದಿದ್ದೀನಿ. ಇಲ್ಲಿ 2 cos A ಕಾಮನ್ ತೆಗೆದ್ರೆ ಇನ್ನೊಂದು cos A ಉಳಿದಿದೆ. ಸ್ಕ್ವೇರ್ ಅಲ್ಲಿ 1 ತೆಗೆದಿದ್ದೀವಿ, ಇನ್ನೊಂದು ಉಳಿದಿದೆ. ಇಲ್ಲಿ 2 cos A ಕಾಮನ್ ತೆಗೆದಿದ್ದೀರಾ, ಸೊ ಉಳಿದಿರೋದೇನಿದೆ sin A ಉಳಿದಿದೆ, ಅದನ್ನ ಬರ್ಕೊಂಡಿದ್ದೀವಿ. ಕೆಳಗಡೆ 2 sin A ಕಾಮನ್ ತೆಗೆದಿದ್ದೀವಿ, ಸೊ ಇಲ್ಲಿ ಒಂದು ಸ್ಕ್ವೇರ್ ಕಾಮನ್ ತೆಗೆದಿರೋದ್ರಿಂದ ಇನ್ನೊಂದು sin A ಉಳಿದಿದೆ. ಇಲ್ಲಿ 2 sin A ಕಾಮನ್ ತೆಗೆದಿರೋದ್ರಿಂದ cos A ಉಳಿದಿದೆ, ಅದನ್ನ ಬರ್ಕೊಂಡಿದ್ದೀವಿ. Therefore, 2 cos A divided, we can write it as 2 cos A common tagadre, cos A plus sin A. 2 sin A common tagadre, sin A plus cos A. As usual, cos A plus sin A andru vande, sin A plus cos A andru vande. Both will get cancels. Again, 2, 2 will get cancels. So what is the remaining thing? Cos A by sin A, and you know that is cot A. So that is the required LHS. Cos theta by sin theta is cot theta. So that is the required RHS. That is the RHS. That's simple. Our solpa shuffle madi kottidare. Neevu adana 1 plus sin 2A formula barkondre hoitu tappagutte. So adana solpa shuffle madkondu we have to write 1 plus cos 2A plus sin 2A, 1 minus cos 2A plus sin 2A barkoli. Then we know that 1 plus cos 2 theta is 2 cos square theta, 1 minus cos 2 theta is 2 sin square theta, and the sin 2 theta is 2 sin theta cos theta. Then in the numerator take 2 cos A common, in the denominator take 2 sin A common. What is the remaining factors? Cos A plus sin A, and in denominator sin A plus cos A, and both are same, so both will get cancels. Then 2 2 gets cancels. It remains with cos A by sin A, and that is cot A, and that is the required RHS. Okay, now we move on to another one, same type, sin 3A. Prove that sin 3A by 1 plus 2 cos 2A is equal to sin A. Right? So, as usual, we know this formula. Yavadu cos 2A formula gotalva. Cos 2A formula, you know, that is cos square A minus sin square A. Then 1 minus 2 sin square A, 2 cos square A minus 1. More formula either. But namga answer sin barbekalva. Hagagi navu en tagondiddivi 1 minus 2 sin square A formula barkondiddivi. And sin 3a formula gottalva, that is what 3 sin a minus 4 sin cube a. Sin 3a cos 3a gottide. Sin 3a is 3 sin a minus 4 sin cube a.
cos 3a is 4 cos cube a minus 3 cos a, right? So sin 3a jagadali 3 sin a minus 4 sin cube a barkondidini divided by 1 plus 2 into cos 2a jagadali 1 minus 2 sin square a barkondidini yake barkondidini nanage answer sin beku hagagi barkondidini, right? So what you can write here is simplification. 3 sin a minus 4 sin cube a. Sadhyaka lenu simplification illa. Then illi 1 plus 2 into 1, that is 2, minus 2 into 2, that is 4 sin square a. What it left with? 1 plus 2 into 1 is 2, minus 2 into 2 is 4 sin square a. Next step alen madabodu? We can simplify this one, right? What is 1 plus 2? That is 3. Minus 4 sin square a. Kelagade iradu simplify madidivi 2 plus 1 is 3 minus 4 sin square a hage ide. Melagade you can observe illondu sin a ide illi cube ide. Cube alli ond innu tagadre innu eshtu uliyutte 2 uliyutte. So sin a kuda common tagade. What it remains sin a common tagadre illi 3 uliyuttu. Then illi minus 4 ide barkondidini. Ond cube alli ond tagadre en uliyuttu square uliyuttu. So what you get here, sin a common tagadre in the numerator, it remains with 3 minus 4 sin square a. Kelgade kuda 1 plus 2, 3 minus 4 sin square a. You can observe both are same. 3 minus 4 sin square a, 3 minus 4 sin square a. Both will get cancels and the right answer is sin a. That is the final answer we are getting here. Sin 3a by 1 plus cos 2a is equal to sin a. So that is the answer we are getting here. Okay. So hope you understood. Sin 3a jagadali 3 sin a minus 4 sin cube a barkondvi. Cos 2a jagadali 1 minus 2 sin square a barkondvi. Yakendre namge answer sin a bekittu. Then simplification madidre kelagade denominator alli 3 minus 4 sin square a uliyutte. ಮೇಲೆ ನ್ಯೂಮರೇಟರ್ ಅಲ್ಲಿ ಸೈನ್ ಎ ಕಾಮನ್ ತಗದ್ರೆ 3 ಮೈನಸ್ 4 ಸೈನ್ ಸ್ಕ್ವೇರ್ ಎ ಉಳಿಯುತ್ತೆ. ಸೊ 3 ಮೈನಸ್ 4 ಸೈನ್ ಸ್ಕ್ವೇರ್ ಎ 3 ಮೈನಸ್ 4 ಸೈನ್ ಸ್ಕ್ವೇರ್ ಎ ಕ್ಯಾನ್ಸಲ್ ಆದ್ರೆ ವಿ ಗೆಟ್ ಸೈನ್ ಎ ಅಂಡ್ ದಟ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್. ಓಕೆ, ಸೊ ನೌ ವಿ ಆರ್ ಮೂವಿಂಗ್ ಆನ್ ಟು ದ ಅನದರ್ ಒನ್. ಓಕೆ, ಸೊ ಇನ್ ದಿಸ್ ಒನ್ ವಿ ಆರ್ ಪ್ರೂವಿಂಗ್ ದಟ್ ಸೈನ್ 3 ಥೀಟಾ ಬೈ ಸೈನ್ ಥೀಟಾ ಮೈನಸ್ ಕಾಸ್ 3 ಥೀಟಾ ಬೈ ಕಾಸ್ ಥೀಟಾ ಇಸ್ ಈಕ್ವಲ್ ಟು 2. I think we have solved the same problem previously. Ali compound angles concept use madi solve madidvi. Okay, previously compound angles problems idanna use madi same problem solve madidvi. Yav tara we have taken LCM. What is the LCM? Sin theta into cos theta is the LCM, right? So avage enagutte illi sin 3 theta into cos theta minus cos 3 theta into sin theta barutte. So what is that? Sin 3 theta minus cos theta minus cos 3 theta sin theta andre sin of A minus B formula. That is sine of 3 theta minus theta and sine 2 theta by sine theta into cos theta. What is sine 2 theta? That is 2 sine theta cos theta and illu kuda sine theta cos theta. Both will get cancels. So remaining answer is 2. Okay. Same type of R type of solve madidvi by using compound angles concept. Yakendre avag innu now multiple angles find out madirilla anta heli we have done like that. Sine 3 theta into cos theta minus cos 3 theta into sin theta by sin theta cos theta. Maybe we have taken sin 2 theta, right? Maybe 3 theta badlu 2 theta tagondidivi astane. So now we are solving the same problem. Either you can solve this by using this concept yavdu compound angle concept alli LCM tagondu maadabohudu illa sin 3 theta formula use maadi cos 3 theta formula use maadi simplify maadabohudu. So we have done by using that one. What is sin 3 theta formula? Sin 3 theta formula is 3 sin theta minus 4 sin cube theta. What is cos 3 theta formula? 4 cos cube theta minus 3 cos theta. Sin 3 theta formula is 3 sin theta minus 4 sin cube theta. Cos 3 theta formula is 4 cos cube theta minus cos theta. What you can observe in the denominator sin theta is there. Here in the denominator cos theta is there. ದೆನ್ ಇಲ್ಲೇನ್ ಮಾಡಿ ಸೈನ್ ಥೀಟಾ ಸೈನ್ ಥೀಟಾ ಇದೆ, ಒಂದು ಸೈನ್ ಥೀಟಾ ಕಾಮನ್ ತಕೊಳ್ಳಿ. ಇಲ್ಲಿ ಕಾಸ್ ಥೀಟಾ ಕಾಸ್ ಥೀಟಾ ಇದೆ, ಒಂದು ಕಾಸ್ ಥೀಟಾ ಕಾಮನ್ ತಗೊಳ್ಳಿ. ಸೊ ಮೇಲೆ ನ್ಯೂಮರೇಟರ್ ಅಲ್ಲಿ ಸೈನ್ ಥೀಟಾ ಕಾಮನ್ ತಗದ್ರೆ ಇಲ್ಲಿ 3 ಉಳಿಯುತ್ತೆ, 3 ಬರ್ಕೊಂಡಿದ್ದೀನಿ. ಮೈನಸ್ ಕ್ಯೂಬ್ ಅಲ್ಲಿ ಒಂದು ಕಾಮನ್ ತಗದ್ರೆ ಇಟ್ ರಿಮೈನ್ಸ್ ವಿತ್ 2.
ಸೊ ಹಾಗಾಗಿ ಇಲ್ಲಿ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಫೋರ್ ಉಳಿದಿದೆ ಸೈನ್ ಸ್ಕ್ವೇರ್ ಥೀಟಾ ಉಳಿದಿದೆ ವಿ ಹ್ಯಾವ್ ಟೇಕನ್ ಸೈನ್ ಥೀಟಾ ಕಾಮನ್ ಹಿಯೋ ಇದು ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಬಂತು ಪ್ರೀವಿಯಸ್ ಪ್ರಾಬ್ಲಮ್ ಅಲ್ಲೂ ಇತ್ತು ಇಲ್ಲಿ ಕಾಸ್ ಥೀಟಾ ಕಾಮನ್ ತಗೊಳ್ತೀನಿ ಇಲ್ಲಿ ಕ್ಯೂಬ್ ಅಲ್ಲಿ ಒಂದು ಕಾಮನ್ ತೆಗೆದ್ರೆ ಟೂ ಉಳಿಯುತ್ತೆ ಮತ್ತೆ ಇಲ್ಲಿ ಫೋರ್ ಉಳಿಯುತ್ತೆ ಸೊ ಕಾಸ್ ಥೀಟಾ ಕಾಮನ್ ತಗೊಂಡಿದ್ದೀನಿ ಇಟ್ ರಿಮೈನ್ಸ್ ವಿತ್ ಫೋರ್ ಒಂದು ಕಾಸ್ ಥೀಟಾ ಕಾಮನ್ ತಗೊಂಡಿರೋದ್ರಿಂದ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಉಳಿದಿದೆ ದೆನ್ ಇಲ್ಲಿ ಕಾಸ್ ಥೀಟಾ ಕಾಮನ್ ತೆಗೆದಿರೋದ್ರಿಂದ ಇಟ್ ರಿಮೈನ್ಸ್ ವಿತ್ ತ್ರೀ ಫೋರ್ ಸ್ಕ್ವೇರ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಡಿವೈಡೆಡ್ ಬೈ ಕಾಸ್ ಥೀಟಾ ವಾಟ್ ಯು ಅಬ್ಸರ್ವ್ ನೌ ಸೈನ್ ಥೀಟಾ ಕ್ಯಾನ್ಸಲ್ಸ್ ಕಾಸ್ ಥೀಟಾ ಗೆಟ್ಸ್ ಕ್ಯಾನ್ಸಲ್ಸ್ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ ಉಳಿದಿರೋದೇನು ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಮೈನಸ್ ಆಫ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಸಿಂಪ್ಲಿಫೈ ಮಾಡಿ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಮೈನಸ್ ಇಂಟು ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಇಸ್ ಮೈನಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ದೆನ್ ಮೈನಸ್ ಇಂಟು ಮೈನಸ್ ಪ್ಲಸ್ ತ್ರೀ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಮೈನಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ಇಂಟು ಮೈನಸ್ ಪ್ಲಸ್ ತ್ರೀ ದೆನ್ ಮೈನಸ್ ಫೋರ್ ಕಾಸ್ ಸ್ಕ್ವೇರ್ ಸೈನ್ ಸ್ಕ್ವೇರ್ ಥೀಟಾ ಮೈನಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಇದೆ ಏನ್ ಕಾಮನ್ ಇದೆ ಇವೆರಡರಲ್ಲಿ ಮೈನಸ್ ಫೋರ್ ಇಸ್ ಕಾಮನ್ ಸೊ ಮೈನಸ್ ಫೋರ್ ಕಾಮನ್ ತೆಗೆದ್ರೆ ಇಲ್ಲಿ ರಿಮೈನ್ಸ್ ವಿತ್ ಓನ್ಲಿ ಸೈನ್ ಸ್ಕ್ವೇರ್ ಥೀಟಾ ಇಲ್ಲಿ ಮೈನಸ್ ಫೋರ್ ಕಾಮನ್ ತೆಗೆದ್ರೆ ಇಟ್ ರಿಮೈನ್ಸ್ ವಿತ್ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ಸೊ ವಾಟ್ ಇಟ್ ರಿಮೈನ್ಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ದಟ್ ಈಸ್ ಒನ್ ಹಾಗಾಗಿ ಇಟ್ ರಿಮೈನ್ಸ್ ವಿತ್ ಸಿಕ್ಸ್ ಮೈನಸ್ ಫೋರ್ ದಟ್ ಈಸ್ ಈಕ್ವಲ್ ಟು ಟೂ ಸೊ ದಟ್ ಈಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ವಿ ಹ್ಯಾವ್ ಟೇಕನ್ ಸೈನ್ ತ್ರೀ ಥೀಟಾ ಫಾರ್ಮುಲಾ ದಟ್ ಈಸ್ ತ್ರೀ ಸೈನ್ ಥೀಟಾ ಮೈನಸ್ ಫೋರ್ ಸೈನ್ ಕ್ಯೂಬ್ ಥೀಟಾ ಕಾಸ್ ತ್ರೀ ಥೀಟಾ ಫಾರ್ಮುಲಾ ದಟ್ ಈಸ್ ಫೋರ್ ಕಾಸ್ ಕ್ಯೂಬ್ ಥೀಟಾ ಮೈನಸ್ ತ್ರೀ ಕಾಸ್ ಥೀಟಾ ಸೊ ಇನ್ ದಿಸ್ ಫಾರ್ಮುಲಾ ವಿ ಹ್ಯಾವ್ ಟೇಕನ್ ಸೈನ್ ಥೀಟಾ ಕಾಮನ್ ಇನ್ ದಿಸ್ ಫಾರ್ಮುಲಾ ವಿ ಹ್ಯಾವ್ ಟೇಕನ್ ಕಾಸ್ ಥೀಟಾ ಕಾಮನ್ ಹಿಯರ್ ಸೈನ್ ಥೀಟಾ ಗೆಟ್ಸ್ ಕ್ಯಾನ್ಸಲ್ಸ್ ಹಿಯರ್ ಕಾಸ್ ಥೀಟಾ ಗೆಟ್ಸ್ ಕ್ಯಾನ್ಸಲ್ಸ್ ವಾಟ್ ಇಟ್ ರಿಮೈನ್ಸ್ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಮೈನಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಇಫ್ ಯು ಮಲ್ಟಿಪ್ಲೈ ದಿಸ್ ಒನ್ ಬೈ ಮೈನಸ್ ಮೈನಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ಇಂಟು ಮೈನಸ್ ಪ್ಲಸ್ ತ್ರೀ ದೆನ್ ಇಟ್ ಈಸ್ ತ್ರೀ ಪ್ಲಸ್ ತ್ರೀ ದಟ್ ಈಸ್ ಸಿಕ್ಸ್ ಇಫ್ ಯು ಟೇಕ್ ಮೈನಸ್ ಫೋರ್ ಕಾಮನ್ ಹಿಯರ್ ಇಟ್ ಬಿಕಮ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಕಾಸ್ ಸ್ಕ್ವೇರ್ ಥೀಟಾ ದಟ್ ಈಸ್ ಈಕ್ವಲ್ ಟು ಒನ್ ಸಿಕ್ಸ್ ದೇರ್ ಫೋರ್ ವಿ ಗೆಟ್ ಸಿಕ್ಸ್ ಮೈನಸ್ ಫೋರ್ ದಟ್ ಈಸ್ ಈಕ್ವಲ್ ಟು ಟೂ ಅಂಡ್ ದಟ್ ಈಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಸೊ ಇನ್ ದಿಸ್ ವೇ ಯು ಕ್ಯಾನ್ ಸಾಲ್ವ್ ಸೋ ಮೆನಿ ಪ್ರಾಬ್ಲಮ್ಸ್ ಅಂಡ್ ದಿಸ್ ಈಸ್ ಆಲ್ಸೋ ಸೇಮ್ ಟೈಪ್ ಪ್ರೀವಿಯಸ್ ಅಲ್ಲಿ ಮಾಡಿಸಿದ್ವಲ್ಲ ಅದೇ ಟೈಪ್ ಅಲ್ಲಿ ಇದೆ ಸೈನ್ ತ್ರೀ ಥೀಟಾ ಬೈ ಸೈನ್ ಥೀಟಾ ಪ್ಲಸ್ ಕಾಸ್ ತ್ರೀ ಥೀಟಾ ಬೈ ಕಾಸ್ ಥೀಟಾ ಇದೆ ಸೈನ್ ತ್ರೀ ಥೀಟಾ ಜಾಗದಲ್ಲಿ ತ್ರೀ ಸೈನ್ ಥೀಟಾ ಮೈನಸ್ ಫೋರ್ ಸೈನ್ ಕ್ಯೂಬ್ ಥೀಟಾ ಬರ್ಕೊಂಡೆ ಕಾಸ್ ತ್ರೀ ಥೀಟಾ ಜಾಗದಲ್ಲಿ ಫೋರ್ ಕಾಸ್ ಕ್ಯೂಬ್ ಥೀಟಾ ಮೈನಸ್ ತ್ರೀ ಕಾಸ್ ಥೀಟಾ ಬರ್ಕೊಂಡೆ ಆಸ್ ಯೂಶುವಲ್ ಇಲ್ಲಿ ಸೈನ್ ಥೀಟಾ ಕಾಮನ್ ತೆಗ್ದಿದ್ದೀನಿ ಇಲ್ಲಿ ಕಾಸ್ ಥೀಟಾ ಕಾಮನ್ ತೆಗ್ದಿದ್ದೀನಿ ಸೊ ಸೈನ್ ಥೀಟಾ ಕಾಮನ್ ತೆಗೆದ್ರೆ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಉಳಿದಿದೆ ಇಲ್ಲಿ ಕಾಸ್ ಥೀಟಾ ಕಾಮನ್ ತೆಗೆದ್ರೆ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಉಳಿದಿದೆ ದೆನ್ ಇಲ್ಲಿ ಸೈನ್ ಥೀಟಾ ಕ್ಯಾನ್ಸಲ್ ಆಗುತ್ತೆ ಇಲ್ಲಿ ಕಾಸ್ ಥೀಟಾ ಕ್ಯಾನ್ಸಲ್ ಆಗುತ್ತೆ ಸೊ ವಾಟ್ ಇಸ್ ದ ರಿಮೈನಿಂಗ್ ಥಿಂಗ್ ಸೊ ಇಟ್ ರಿಮೈನ್ಸ್ ವಿತ್ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಉಳಿದಿದೆ ಆಸ್ ಯೂಶುವಲ್ ಪ್ರೀವಿಯಸ್ ಅಲ್ಲಿ ಮಾಡಿದ್ವಲ್ಲ ಅದೇ ಟೈಪ್ ಅಲ್ಲಿ ಓಕೆ ಸೊ ಮೇ ಬಿ ಐ ಥಿಂಕ್ ದ ಪ್ರಾಬ್ಲಮ್ ಇಸ್ ಮಿಸ್ಡ್ ಪ್ರಾಬ್ಲಮ್ ಮಿಸ್ ಆಗಿದೆ ಅನ್ಸುತ್ತೆ ವಿ ಗೆಟ್ ಓಕೆ ಸೊ ಇಲ್ಲಿ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಆಗಿದೆ ಸೊ ಹಿಯರ್ ತ್ರೀ ಮೈನಸ್ ಫೋರ್ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಫೋರ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ತ್ರೀ ಆಯಿತು ಸೊ ಇಲ್ಲಿ ತ್ರೀ ಮೈನಸ್ ತ್ರೀ ಕ್ಯಾನ್ಸಲ್ ಆಗುತ್ತೆ ಓಕೆ ದೆನ್ ಇವೆರಡರಲ್ಲಿ ನೀವು ಫೋರ್ ಕಾಮನ್ ತೆಗೆದ್ರೆ ಫಸ್ಟ್ ಕಾಸ್ ಸ್ಕ್ವೇರ್ ಥೀಟಾ ಇದೆ ಪ್ಲಸ್ ಫೋರ್ ಕಾಮನ್ ತೆಗೆದ್ರೆ ಕಾಸ್ ಸ್ಕ್ವೇರ್ ಥೀಟಾ ದೆನ್ ಇಲ್ಲಿ ಫೋರ್ ಕಾಮನ್ ತೆಗೆದಿರೋದ್ರಿಂದ ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಸೊ ತ್ರೀ ಮೈನಸ್ ತ್ರೀ ಕ್ಯಾನ್ಸಲ್ಸ್ ಇಫ್ ಯು ಟೇಕ್ ಫೋರ್ ಕಾಮನ್ ದೆನ್ ಇಟ್ ಬಿಕಮ್ ಕಾಸ್ ಸ್ಕ್ವೇರ್ ಥೀಟಾ ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂಡ್ ದಟ್ ವ್ಯಾಲ್ಯೂ ಇಸ್ ವಾಟ್ ಕಾಸ್ ಟೂ ಥೀಟಾ ದೇರ್ಫೋರ್ ಸೈನ್ ತ್ರೀ ಥೀಟಾ ಬೈ ಸೈನ್ ಥೀಟಾ ಪ್ಲಸ್ ಕಾಸ್ ತ್ರೀ ಥೀಟಾ ಬೈ ಕಾಸ್ ಥೀಟಾ ಇಸ್ ಈಕ್ವಲ್ ಟು ಫೋರ್ ಕಾಸ್ ಟೂ ಥೀಟಾ ಇದೇ ಪ್ರಾಬ್ಲಮ್ ಅನ್ನ ನಾವು ಮಲ್ಟಿಪಲ್ ಆಂಗಲ್ ಕಾನ್ಸೆಪ್ಟ್ ಯೂಸ್ ಮಾಡಿದ್ರೆ ವಾಟ್ ಇಸ್ ದ ಎಲ್ಸಿಯಂ ಸೈನ್ ಥೀಟಾ ಇಂಟು ಕಾಸ್ ಥೀಟಾ ವಿಲ್ ಬಿ ದ ಎಲ್ಸಿಯಂ ರೈಟ್ ಸೊ ಮೇಲ್ಗಡೆ ಏನಾಗುತ್ತೆ ಸೈನ್ ತ್ರೀ ಥೀಟಾ ಕಾಸ್ ಥೀಟಾ ಪ್ಲಸ್ ಕಾಸ್ ತ್ರೀ ಥೀಟಾ ಸೈನ್ ಥೀಟಾ ಆಗತ್ತೆ ರೈಟ್ ಸೊ ವಾಟ್ ಇಸ್ ದಟ್ ಸೈನ್ ತ್ರೀ ಥೀಟಾ ಇಂಟು ಕಾಸ್ ಥೀಟಾ ಸೈನ್ ಎ ಕಾಸ್ ಬಿ ಪ್ಲಸ್ ಕಾಸ್ ಎ ಸೈನ್ ಬಿ ಫಾರ್ಮಲ್ ಇದೆ ಸೊ ಸೈನ್ ಆಫ್ ಎ ಪ್ಲಸ್ ಬಿ ಅಂದ್ರೆ ಇಟ್ ಈಸ್ ಸೈನ್ ಫೋರ್ ಥೀಟಾ ಬೈ ಸೈನ್ ಥೀಟಾ ಇಂಟು ಕಾಸ್ ಥೀಟಾ ಆಗತ್ತೆ ರೈಟ್ ಅಗೇನ್ ಸೈನ್ ಫೋರ್ ಥೀಟಾನ ನಾವೇನಂತ ಬರ್ಕೋಬಹುದು ಸೈನ್ ಆಫ್ ಟೂ ಇಂಟು ಟೂ ಥೀಟಾ ಅಂತ ಬರ್ಕೊಂಡ್ರೆ ಮೇ ಕೆಳಗಡೆ ಸೈನ್ ಥೀಟಾ ಕಾಸ್ ಥೀಟಾ ಹಾಗೆ ಇರುತ್ತೆ ದೆನ್ ಸೈನ್ ಆಫ್ ಟೂ ಇಂಟು ಟೂ ಥೀಟಾ ಅಂದ್ರೆ ದಟ್ ಈಸ್ ಟೂ ಸೈನ್ ಟೂ ಥೀಟಾ ಕಾಸ್ ಟೂ ಥೀಟಾ ಆಗತ್ತೆ ಬೈ
ಇಲ್ಲಿ ಸೈನ್ ಟು ಥೀಟಾ ಸೈನ್ ಥೀಟಾ ಕಾಸ್ ಥೀಟಾ ಇದೆ ಅದನ್ನು ನಾವು ಟೂ ಸೈನ್ ಟು ಥೀಟಾ ಅಂತ ಬರ್ಕೋಬಹುದು ಓಕೆ ಟೂ ಸೈನ್ ಟು ಥೀಟಾ ಅಂತ ಬರ್ಕೋಬಹುದು ಇಲ್ಲಿ ಇನ್ನೊಂದು ಟೂ ಬರುತ್ತೆ ಸೊ ಇಲ್ಲಿ ಸೈನ್ ಟು ಸೈನ್ ಟು ಥೀಟಾ ಕಾಮನ್ ಆದ್ರೆ ಇಟ್ ಬಿಕಮ್ಸ್ ಫೋರ್ ಕಾಸ್ ಟು ಥೀಟಾ ಆಗುತ್ತೆ ಓಕೆ ಈ ಮೆಥಡ್ ಎಲ್ಲಾರು ಮಾಡಿ ಅಥವಾ ಈ ಮೆಥಡ್ ಎಲ್ಲಾರು ಮಾಡಿ ಬೋತ್ ಆರ್ ಸೇಮ್ ವಿ ಗೆಟ್ ದ ಸೇಮ್ ಆನ್ಸರ್ ಓಕೆ ಸೊ ಅಂಡ್ ಐ ಹ್ಯಾವ್ ಲಾಸ್ಟ್ ಪ್ರಾಬ್ಲಮ್ ಹಿಯರ್ ಪ್ರೂವ್ ದಟ್ ಟ್ಯಾನ್ ತ್ರೀ ಥೀಟಾ ಪ್ಲಸ್ ಟ್ಯಾನ್ ಥೀಟಾ ಬೈ ಟ್ಯಾನ್ ತ್ರೀ ಥೀಟಾ ಮೈನಸ್ ಟ್ಯಾನ್ ಥೀಟಾ ಇಸ್ ಈಕ್ವಲ್ ಟು ಟೂ ಕಾಸ್ ಟು ಥೀಟಾ ಓಕೆ ಸೊ ವಿ ಹ್ಯಾವ್ ಟೇಕನ್ ಎಲ್ ಸಿ ಎಲ್ ಎಚ್ ಎಸ್ ಟ್ಯಾನ್ ತ್ರೀ ಥೀಟಾ ಪ್ಲಸ್ ಟ್ಯಾನ್ ಥೀಟಾ ಬೈ ಟ್ಯಾನ್ ತ್ರೀ ಥೀಟಾ ಮೈನಸ್ ಟ್ಯಾನ್ ಥೀಟಾ ದೆನ್ ವಾಟ್ ಇಸ್ ದ ಫಾರ್ಮುಲಾ ಫಾರ್ ಟ್ಯಾನ್ ತ್ರೀ ಥೀಟಾ ದಿಸ್ ಒನ್ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಬೈ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಸಿಮಿಲರ್ಲಿ ಕೆಳಗಡೆ ಕೂಡ ಅಷ್ಟೇ ಟ್ಯಾನ್ ತ್ರೀ ಥೀಟಾ ಫಾರ್ಮುಲಾ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಬೈ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ವಿ ಹ್ಯಾವ್ ಟೇಕನ್ ಎಲ್ ಸಿ ಎಂ ತಗೊಂಡಾಗ ಏನಾಗುತ್ತೆ ಕೆಳಗಡೆ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಇದೆ ಮೇಲೆ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಇದೆ ಪ್ಲಸ್ ಟ್ಯಾನ್ ಥೀಟಾ ಇಂಟು ಇದನ್ನ ಮಲ್ಟಿಪ್ಲೈ ಮಾಡಬೇಕಾಗತ್ತೆ ದಟ್ ಇಸ್ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಇದು ಪೂರ್ತಿ ಮಲ್ಟಿಪ್ಲೈ ಮಾಡಬೇಕಾಗತ್ತೆ ಹೋಲ್ ಡಿವೈಡೆಡ್ ಬೈ ಕೆಳಗಡೆ ಕೂಡ ಅಷ್ಟೇ ಇಫ್ ಐ ಟೇಕ್ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಆಸ್ ಎಲ್ ಸಿ ಎಂ ದೆನ್ ಮೇಲೆ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಹಾಗೆ ಉಳ್ಕೊಳ್ಳುತ್ತೆ ಪ್ಲಸ್ ಪ್ಲಸ್ ಬದಲಿಲ್ಲಿ ಏನಿದೆ ಮೈನಸ್ ಇದೆ ಮೈನಸ್ ಟ್ಯಾನ್ ಥೀಟಾ ಇಂಟು ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಆಗುತ್ತೆ ಆಗ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ ಇಲ್ಲೂ ಕೂಡ ಕ್ಯಾನ್ಸಲ್ ಆಗುತ್ತೆ ದೆನ್ ಮೇಲ್ಗಡೆ ಇಟ್ ಈಸ್ ಎಕ್ಸ್ಕ್ಯೂಸ್ ಮೀ ಸೊ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಹಾಗೆ ಇದೆ ಪ್ಲಸ್ ಟ್ಯಾನ್ ಥೀಟಾ ಇಂಟು ಒನ್ ದಟ್ ಈಸ್ ಟ್ಯಾನ್ ಥೀಟಾ ದೆನ್ ಟ್ಯಾನ್ ಥೀಟಾ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಟ್ಯಾನ್ ಥೀಟಾ ಇಂಟು ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಅಂದರೆ ತ್ರೀ ಟ್ಯಾನ್ ಕ್ಯೂಬ್ ಥೀಟಾ ಆಗಿದೆ ಸೇಮ್ ಟೈಪ್ ಓಕೆ ಇಲ್ಲೂ ಕೂಡ ಅಷ್ಟೇ ಮೈನಸ್ ಟ್ಯಾನ್ ಥೀಟಾ ಇಂಟು ಒನ್ ಅಂದರೆ ಮೈನಸ್ ಟ್ಯಾನ್ ಥೀಟಾ ಆಗಿದೆ ದೆನ್ ಮೈನಸ್ ಇಂಟು ಮೈನಸ್ ಪ್ಲಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಇಂಟು ಟ್ಯಾನ್ ಥೀಟಾ ಅಂದರೆ ಟ್ಯಾನ್ ಕ್ಯೂಬ್ ಥೀಟಾ ಆಯಿತು ನಾವು ಇಫ್ ಯು ಸಿಂಪ್ಲಿಫೈ ಯು ಕ್ಯಾನ್ ಅಬ್ಸರ್ವ್ ಇಲ್ಲಿ ತ್ರೀ ಟ್ಯಾನ್ ಥೀಟಾ ಇಲ್ಲಿ ಪ್ಲಸ್ ಟ್ಯಾನ್ ಥೀಟಾ ಇದೆ ಓಕೆ ಇಲ್ಲಿ ತ್ರೀ ಟ್ಯಾನ್ ಥೀಟಾ ದೆನ್ ಇಲ್ಲಿ ಪ್ಲಸ್ ಟ್ಯಾನ್ ಥೀಟಾ ಇದೆ ಸೊ ಇಟ್ ಬಿಕಮ್ ತ್ರೀ ಪ್ಲಸ್ ಒನ್ ಫೋರ್ ಟ್ಯಾನ್ ಥೀಟಾ ದೆನ್ ಇಲ್ಲಿ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ದೆನ್ ಇಲ್ಲಿ ಮೈನಸ್ ತ್ರೀ ಟ್ಯಾನ್ ಕ್ಯೂಬ್ ಥೀಟಾ ಸೊ ಮೈನಸ್ ತ್ರೀ ಟ್ಯಾನ್ ಕ್ಯೂಬ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಮೀನ್ಸ್ ಇಟ್ ಈಸ್ ಮೈನಸ್ ಫೋರ್ ಟ್ಯಾನ್ ಕ್ಯೂಬ್ ಥೀಟಾ ಕೆಳಗಡೆ ಇಲ್ಲಿ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಥೀಟಾ ಇದೆ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಥೀಟಾ ಮೀನ್ಸ್ ಇಟ್ ಈಸ್ ಟೂ ಟ್ಯಾನ್ ಥೀಟಾ ದೆನ್ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಪ್ಲಸ್ ತ್ರೀ ಟ್ಯಾನ್ ಕ್ಯೂಬ್ ಥೀಟಾ ಅಂದರೆ ಮೈನಸ್ ಒನ್ ಪ್ಲಸ್ ತ್ರೀ ಅಂದರೆ ಇಟ್ ಈಸ್ ಪ್ಲಸ್ ಟೂ ಟ್ಯಾನ್ ಕ್ಯೂಬ್ ಥೀಟಾ ದೆನ್ ವಾಟ್ ಆರ್ ದ ಕಾಮನ್ ಥಿಂಗ್ಸ್ ವಿ ಕ್ಯಾನ್ ಟೇಕ್ ಹಿಯರ್ ಫೋರ್ ಟ್ಯಾನ್ ಥೀಟಾ ಕಾಮನ್ ತೆಗೆದಿದ್ದೀವಿ ಫೋರ್ ಟ್ಯಾನ್ ಥೀಟಾ ಇಲ್ಲಿ ಪೂರ್ತಿ ಕಾಮನ್ ತೆಗೆದ್ರೆ ಒನ್ ಉಳಿಯುತ್ತೆ ಇಲ್ಲಿ ಫೋರ್ ಟ್ಯಾನ್ ಥೀಟಾ ಕಾಮನ್ ತೆಗೆದಿರೋದ್ರಿಂದ ಇಲ್ಲಿ ಒಂದು ತೆಗೆದ್ರೆ ಸ್ಕ್ವೇರ್ ಉಳಿಯುತ್ತೆ ಸೊ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಕೆಳಗಡೆ ಟೂ ಟ್ಯಾನ್ ಥೀಟಾ ಕಾಮನ್ ತೆಗೆದ್ರೆ ಇಲ್ಲಿ ಪೂರ್ತಿ ಕಾಮನ್ ತೆಗೆದ್ರೆ ಒನ್ ಉಳಿಯುತ್ತೆ ವಿ ಹ್ಯಾವ್ ರಿಟರ್ನ್ ದೆನ್ ಇಲ್ಲಿ ಟೂ ಟ್ಯಾನ್ ಥೀಟಾ ಕಾಮನ್ ತೆಗೆದ್ರೆ ಇಲ್ಲಿ ಟ್ಯಾನ್ ಸ್ಕ್ವೇರ್ ಥೀಟಾ ಉಳಿಯುತ್ತೆ ಬರೆದಿದ್ದೀವಿ ಸೊ ಫೋರ್ ಟ್ಯಾನ್ ಥೀಟಾ ಟೂ ಟ್ಯಾನ್ ಥೀಟಾ ಗೆಟ್ಸ್ ಕ್ಯಾನ್ಸ್ ಇಲ್ಲಿ ಟೂ ಟ್ಯಾನ್ ಥೀಟಾ ಬೈ ಟ್ಯಾನ್ ಥೀಟಾ ಕ್ಯಾನ್ಸಲ್ ಆಗಿದೆ ಓಕೆ ಟ್ಯಾನ್ ಥೀಟಾ ಡಿವೈಡ್ ಬೈ ಟ್ಯಾನ್ ಥೀಟಾ ಕ್ಯಾನ್ಸಲ್ ಆಗಿದೆ ದೆನ್ ಇಲ್ಲಿ ಟೂ ಒನ್ಸ್ ಟೂ ಟೂಸ ಟ್ಯಾನ್ ಥೀಟಾ ಗೆಟ್ಸ್ ಕ್ಯಾನ್ಸಲ್ಸ್ ಇಟ್ ರಿಮೈನ್ಸ್ ವಿತ್ ಟೂ ಒನ್ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಬೈ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಸೊ ನೀವು ನಾವು ಇದನ್ನ ಡಿರೈವೇಷನ್ ಮಾಡಿಸಿದ್ವಿ ಕಾಸ್ ಟು ಥೀಟಾ ಡಿರೈವೇಷನ್ ಅಲ್ಲಿ ವಿ ಹ್ಯಾವ್ ರಿಟರ್ನ್ ದಿಸ್ ದಟ್ ಈಸ್ ಟೂ ಇಂಟು ಕಾಸ್ ಟು ಥೀಟಾ ಫಾರ್ಮುಲಾ ನಾವೇನ್ ಬರೆದಿದ್ವಿ ಒನ್ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಬೈ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಅಂತ ಪ್ರೂವ್ ಮಾಡಿದ್ವಿ ಓಕೆ ಸೊ ದಟ್ಸ್ ವೈ ವಿ ಕ್ಯಾನ್ ಡೈರೆಕ್ಟ್ಲಿ ಟೇಕ್ ದಿಸ್ ಒನ್ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಬೈ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಇಸ್ ಈಕ್ವಲ್ ಟು ಟೂ ಕಾಸ್ ಟು ಥೀಟಾ ಮೇ ಬಿ ಸಿಕ್ಸ್ ಮಾರ್ಕ್ಸ್ಗೆ ಕೇಳ್ತಾರೆ ಇದನ್ನು ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ಪ್ರತಿಯೊಂದನ್ನು ಮತ್ತೆ ಸಾಲ್ವ್ ಮಾಡಬೇಕಾಗತ್ತೆ ಟ್ಯಾನ್ ಥೀಟಾನ ನೀವೇನಂತ ಬರ್ಕೋಬೇಕು ಸೈನ್ ಥೀಟಾ ಬೈ ಕಾಸ್ ಥೀಟಾ ಸೊ ಸೈನ್ ಸ್ಕ್ವೇರ್ ಥೀಟಾ ಬೈ ಕಾಸ್ ಸ್ಕ್ವೇರ್ ಥೀಟಾ ಸೊ ಇಫ್ ಯು ಗೋ ಆನ್ ಸಿಂಪ್ಲಿಫೈಂಗ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಸೊ ಡೈರೆಕ್ಟ್ಲಿ ಯು ಕ್ಯಾನ್ ರೈಟ್ ದಿಸ್ ಆನ್ಸರ್ ಸೊ ಟ್ಯಾನ್ ತ್ರೀ ಥೀಟಾ ಫಾರ್ಮುಲಾಗೆ ತ್ರೀ ಟ್ಯಾನ್ ಥೀಟಾ ಮೈನಸ್ ಟ್ಯಾನ್ ಕ್ಯೂಬ್ ಥೀಟಾ ಬೈ ಒನ್ ಮೈನಸ್ ತ್ರೀ ಟ್ಯಾನ್ ಸ್ಕ್ವೇರ್ ಥೀಟಾ ಬರ್ಕೊಂಡ್ವಿ ಇಲ್ಲೂ ಕೂಡ ಸೇಮ್ ಬರ್ಕೊಂಡ್ವಿ ದೆನ್ ಎಲ್ ಸಿ ಎಂ ತಗೊಂಡು ಸಿಂಪ್ಲಿಫೈ ಮಾಡಿದ್ರೆ ವಿ ಗಾಟ್ ದಿಸ್ ವ್ಯಾಲ್ಯೂ ಫೋರ್ ಟ್ಯಾನ್ ಥೀಟಾ ಮೈನಸ್ ಫೋರ್ ಟ್ಯಾನ್ ಕ್ಯೂಬ್ ಥೀಟಾ ಡಿವೈಡೆಡ್ ಬೈ ಟೂ ಟ್ಯಾನ್ ಥೀಟಾ ಪ್ಲಸ್ ಟೂ ಟ್ಯಾನ್ ಕ್ಯೂಬ್ ಥೀಟಾ ದೆನ್ ಫೋರ್ ಟ್ಯಾನ್ ಥೀಟಾ ಕಾಮನ್ ತೆಗೆದಿದ್ದೀವಿ ನ್ಯೂಮರೇಟರ್ ಅಲ್ಲಿ ಡಿನಾಮಿನೇಟರ್ ಅಲ್ಲಿ ಟೂ ಟ್ಯಾನ್ ಥೀಟಾ ಕಾಮನ್ ತೆಗೆದಿದ್ದೀವಿ ಸೊ ಟೂ ಟ್ಯಾನ್ ಥೀಟಾ ಟೂ ಟ್ಯಾನ್ ಥೀಟಾ ಕ್ಯಾನ್ಸಲ್ ಆಗುತ್ತೆ ಟೂ ಇಂಟು ಒನ್ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಬೈ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಉಳಿಯುತ್ತೆ ದಟ್ ಇಸ್ ದ ವ್ಯಾಲ್ಯೂ ಆಫ್ ಕಾಸ್ ಟು ಥೀಟಾ
right? So those are all the some problems on multiple angles, and I have given some assignment problems here. Same type problems ana nanu solve marsidini, okay? Same type problem na solve marsini bere kottidini. You must try these problems yourself, okay? Una solve maadi. I will share this one in the PDF, okay? Now we discuss about multiple choice questions. If a is equal to 1 by 2, then tan 2a is given by, okay, you can take this. If tan a, if tan a is equal to 1 by 2, then value of tan 2a is, what is the formula for tan 2a? Tan 2a is equal to 2 tan a by 1 minus tan square a. Tan 2a formula is 2 tan a by 1 minus tan square a. So what is that formula? That is 2 into what is tan a? 1 by 2 by 1 minus tan square a means it is 1 by 4. 2 to cancel agata, it becomes 1 by 4 will be the LCM. 4 into 1 is 4 minus 1. So that is 1 by 4 minus 1 is 3 by 4. E 4 melgade barata, so we get 4 by 3. Where it is 4 by 3? This one. So the right answer is option B, 4 by 3. Tan 2a formula enu 2 tan a by 1 minus tan square a. Tan a 1 by 2 kotidare substitution maadkoli illi tan a 1 by 2 tan square a andre 1 by 2 whole square andre 1 by 4 then illi 2 2 cancel agi 1 uliyutte then 4 into 1 is 4 minus 1 divided by 4 agutte 4 minus 1 is 3 divided by 4 then 4 will comes to numerator so we get the answer is 4 by 3. Therefore, the right answer is option B, 4 by 3. Next, the value of sine theta minus cos theta whole square. The value of sine theta minus cos theta whole square is what? Idana problem solve madadbi navu avagle. Sine theta minus cos theta whole square. Ya formula ide idu? A minus B whole square formula ide. If you take this is A, this is B, then it is A minus B whole square. A minus B whole square formula enu? A square. Andre sin square theta plus b square andre cos square theta minus 2ab, that is 2 sin theta into cos theta. What is this value? Sin square theta plus cos square theta is 1 minus 2 sin 2 theta cos 2 theta is sin 2 theta. So that is 1 minus sin 2 theta. Where is it? That is option C, that is 1 minus sin 2 theta. 1 plus sin 2 theta yavadu baruthe idu? ಇಲ್ಲಿ ಪ್ಲಸ್ ತಗೊಂಡ್ರೆ ಇಲ್ಲಿ ಪ್ಲಸ್ ತಗೊಂಡ್ರೆ ಆಗ 1 ಪ್ಲಸ್ ಸೈನ್ ಟು ಥೀಟಾ ಬರುತ್ತೆ ಓಕೆನಾ ಸೊ ದಟ್ ಇಸ್ ದ ಆಪ್ಷನ್ ಸಿ 1 ಮೈನಸ್ ಸೈನ್ ಟು ಥೀಟಾ ಸೊ ವಿ ಜಸ್ಟ್ ಸಮರೈಸ್ ದ ಥಿಂಗ್ಸ್ ವಿ ಹ್ಯಾವ್ ಡಿಸ್ಕಸ್ಡ್ ಇನ್ ದಿಸ್ ಸೆಷನ್ ಸೊ ಇನ್ ದಿಸ್ ಸೆಷನ್ ವಿ ಡಿಸ್ಕಸ್ಡ್ ಅಬೌಟ್ ಪ್ರಾಬ್ಲಮ್ಸ್ ಆನ್ ಮಲ್ಟಿಪಲ್ ಆಂಗಲ್ಸ್ ಅಸೈನ್ಮೆಂಟ್ ಪ್ರಾಬ್ಲಮ್ಸ್ ಅಂಡ್ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಅಂಡ್ ಇನ್ ದ ನೆಕ್ಸ್ಟ್ ಸೆಷನ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ಟ್ರಾನ್ಸ್ಫಾರ್ಮೇಷನ್ ಫಾರ್ಮುಲಾ ಫಾರ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಸಿಂಪಲ್ ಪ್ರಾಬ್ಲಮ್ಸ್ ಆನ್ ಟ್ರಾನ್ಸ್ಫಾರ್ಮೇಷನ್ ಫಾರ್ಮುಲಾ ಅಸೈನ್ಮೆಂಟ್ ಪ್ರಾಬ್ಲಮ್ಸ್ ಅಂಡ್ multiple choice questions. So that is all from this session. So thank you for watching this session. Thank you very much.